ಇದು ಬಂದ್ಬಿಟ್ಟು 265 ಕೋಟಿಂಗ್ ಮಾಡ್ತಾ ಇರೋದು. ನಿಮ್ ವ್ಯೂವರ್ಸ್ ಬಂದ್ರೆ 240ಗೆ ಕ್ಲೋಸ್ ಮಾಡ್ಬಿಟ್ಟು ಕೊಡ್ತೀನಿ ಸರ್. 425 ನಿಮ್ ವ್ಯೂವರ್ಸ್ ಬಂದ್ರೆ 3.8ಗೆ ಮಾಡ್ಕೊಡ್ತೀನಿ ಸರ್. 3.8ಗೆ ಸ್ಕೋಡಾ ರ್ಯಾಪಿಡ್ ಸಿಗ್ತಾ ಇದೆ. ಟಾಪ್ ಎಂಡ್ ಅಲ್ಲ ಸರ್ ಇದು? 335ಗೆ ಮಾಡ್ಕೊಡ್ತೀನಿ ನಿಮ್ ವ್ಯೂವರ್ಸ್ಗೆ. ಅಂದ್ರೆ ನಿಮ್ ವ್ಯೂವರ್ಸ್ ನಿಮ್ ಚಾನಲ್ ಇಂದ ಬಂದ್ರೆ 4.5ಗೆ ಕ್ಲೋಸ್ ಮಾಡಿಬಿಟ್ಟು ಕೊಡ್ತೀನಿ ಸರ್ ವಿತ್ ಇನ್ಶೂರೆನ್ಸ್. 5.8ಗೆ ಫೈನಲ್ ಮಾಡಿಬಿಟ್ಟು ಕೊಡ್ತೀನಿ ಸರ್. 5.8ಗೆ ಯಾವ ಮಾಡೆಲ್ ಅಂತ ಹೇಳಿದ್ರೆ ಇದು? 2018 ಸಿಂಗಲ್ ಓನರ್. 18 ಮಾಡೆಲ್ ಸಿಂಗಲ್ ಓನರ್ ಸ್ವಿಫ್ಟ್ VXI ನಿಮಗೆ 5.8ಗೆ ಸಿಗ್ತಿದೆ. ಹೌದು. ಹಾಯ್ ಗೈಸ್, ಮರಳಿ ಸ್ವಾಗತ ನಮ್ಮ ಯೂಟ್ಯೂಬ್ ಚಾನಲ್ ಹಾಗೂ ಫೇಸ್ಬುಕ್ ಪೇಜ್ಗೆ. ನಾನು ನಿಮ್ಮ ಕಿರಣ್ ಗೌಡ. ನಾನಿವತ್ತು ನಿಮಗೆಲ್ಲ ಒಂದು ಹೊಸ ಶೋರೂಮ್ನ ಇಂಟ್ರೊಡ್ಯೂಸ್ ಮಾಡ್ಸೋಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಆ್ಯಂಡ್ ನನಗೆ ಮೋರೋವರ್ ತುಂಬ ಜನ ಕಾಲ್ ಮಾಡ್ತಿರ್ತಾರೆ, ಸರ್ ನಮ್ಮ ಶೋರೂಮಲ್ಲೂ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಕರೀತಿರ್ತಾರೆ. ಬಟ್ ನಾವೆಲ್ಲೂ ಕೂಡ ಅಷ್ಟು ಹೋಗ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಫಸ್ಟ್ ಬ್ಯಾಕ್ಗ್ರೌಂಡ್ ಚೆಕ್ ಮಾಡ್ತೀವಿ ಮತ್ತು ಅವ್ರಿಗೆ ಡಿಮ್ಯಾಂಡ್ ಮಾಡ್ತೀವಿ, ಸರ್ ವಾರಂಟಿ ಏನಾದರೂ ಕೊಡ್ತೀರಾ, ಸರ್ವಿಸ್ ಹಿಸ್ಟ್ರಿ ಇರುತ್ತಾ ಅಂತ ಹೇಳಿ. ಎಲ್ಲ ಕಡೆ ಆಲ್ಮೋಸ್ಟ್ 90% ಎಲ್ಲ ಡೀಲರ್ಸನ್ನು ವಾರಂಟಿ ಕೊಡಲ್ಲ ಸರ್, ಸರ್ವಿಸ್ ಹಿಸ್ಟ್ರಿ ಸಿಗಲ್ಲ ಅಂತ ಹೇಳ್ತಾರೆ. ಬಟ್ ಇವರು ತುಂಬ ಕಾನ್ಫಿಡೆಂಟಾಗಿ ವಾರಂಟಿ ಕೂಡ ಕೊಡ್ತೀನಿ ಸರ್, ಸರ್ವಿಸ್ ಹಿಸ್ಟ್ರಿ ಕೂಡ ಕೊಡ್ತೀನಿ 99% ಎಲ್ಲ ಕಾರ್ಗು ಅಂತ ಹೇಳಿದ್ರು. ಸೊ ಹಾಗಾಗಿ ಇವತ್ತು ಇಲ್ಲಿ ವಿಡಿಯೋ ಮಾಡೋಕ್ಕೆ ಬಂದಿದ್ದೀವಿ. ಎಸ್, ನಾವಿವತ್ತು ವಿಡಿಯೋ ಮಾಡೋಕ್ಕೆ ಬಂದಿರುವಂತಹ ಶೋರೂಮ್ ಹೆಸರು ಬಂದು ದ ಹೌಸ್ ಆಫ್ ಕಾರ್ಸ್ ಅಂತ. ಇದರ ಎಕ್ಸಾಕ್ಟ್ ಲೊಕೇಶನ್ ಬಂದು ಕನಕಪುರ ರೋಡಲ್ಲಿ ಕೋಣನಕುಂಟೆ ಕ್ರಾಸ್ ಗೊತ್ತಿರ್ಬೋದು ನಿಮಗೆ, ಅಲ್ಲೇ ಬರುತ್ತೆ. ಮೆಟ್ರೋ ಪಿಲ್ಲರ್ ನಂಬರ್ ಹೇಳ್ತಿದ್ದೀರಾ ಸರ್ ನೀವು? 165 ಮೆಟ್ರೋ ಪಿಲ್ಲರ್ ನಂಬರ್ 165 ಹತ್ರ ಬರುತ್ತೆ. ಮೆಟ್ರೋ ಪಿಲ್ಲರ್ 165 ಹತ್ರ ನಿಮಗೆ ಒಂದು 50 ಮೀಟರ್ಸ್ ಲೆಫ್ಟ್ಗೆ. ಸೊ ಡೀಟೇಲ್ ಲೊಕೇಶನ್ನು ಮತ್ತು ನಿಮಗೆ ಹೈಪರ್ ಲ್ಯಾಪ್ಸ್ ಹಾಕಿರ್ತೀವಿ ಸ್ಟಾರ್ಟಿಂಗಲ್ಲಿ, ಅದನ್ನು ನೋಡ್ಕೊಳ್ಳಿ ಗೊತ್ತಾಗುತ್ತೆ. ಯಾಕೆಂದ್ರೆ ಸ್ವಲ್ಪ ಒಳಗೆ ಇದೆ ಇದು, ಹಾಗಾಗಿ ಸ್ವಲ್ಪ ಜನಕ್ಕೆ ಗೊತ್ತಾಗದೇ ಇರ್ಬೋದು. ಬಟ್ ಶೋರೂಮ್ ಅಂತೂ ಆಸಮ್ ಆಗಿದೆ, ಒಳ್ಳೆ ಆ್ಯಂಬಿಯನ್ಸ್ ಇದೆ ಅಂತ ಹೇಳ್ಬೋದು ಶೋರೂಮಲ್ಲಿ. ಆ್ಯಂಡ್ ಅದಲ್ಲದೆ ಇವರು ಸಾಕಷ್ಟು ಫೆಸಿಲಿಟೀಸ್ ಕೊಡ್ತಿದ್ದಾರೆ. ಆ ಫೆಸಿಲಿಟೀಸ್ ಎಲ್ಲ ಇವ್ರ ಹತ್ರನೇ ಕೇಳೋಣ ಏನೇನು ಫೆಸಿಲಿಟೀಸ್ ಕೊಡ್ತಿದ್ದಾರೆ ಅಂತ. ಎಸ್, ಈ ಎಲ್ಲ ಡೀಟೇಲ್ಸ್ ಕೊಡೋಕ್ಕೆ ಇಲ್ಲಿಯ ಓನರ್ ಆಗಿರುವಂತಹ ಸಮೀರ್ ಅವರೇ ನಮ್ಮ ಜೊತೆಗಿದ್ದಾರೆ. ಅವ್ರನ್ನ ಚಾನಲ್ಗೆ ವೆಲ್ಕಮ್ ಮಾಡಿಕೊಂಡು ಪ್ರತಿಯೊಂದು ಡೀಟೇಲ್ಸ್ ತೊಗೊಳ್ಳೋಣ. ಸಮೀರ್ ಸರ್ ನಮಸ್ಕಾರ. ನಮಸ್ಕಾರ ಕಿರಣ್ ಸರ್. ಹೇಗಿದ್ದೀರಾ ಸರ್? ಬಡಿಯಾ ಸರ್, ನೀವು ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀನಿ ಸರ್. ಸರ್, ನಿಮ್ಮ ಶೋರೂಮ್ ಬಗ್ಗೆ ಹೊಸದಾಗೆ ನಮ್ಮ ಚಾನಲಲ್ಲಿ ನಮ್ಮ ಫೀಚರ್ ಮಾಡ್ತಿರೋದ್ರಿಂದ ನಮ್ಮ ವೀಕ್ಷಕರಿಗೆ ಒಂದ್ಸಲಿ ಹೇಳ್ಬಿಡಿ ಸರ್. ಇದು ನಾನು ವರ್ಕಿಂಗ್ ಬಂದ್ಬಿಟ್ಟು 6 to 7 ಇಯರ್ಸಿಂದ ವರ್ಕಿಂಗ್ ಮಾಡ್ತಾ ಇದ್ದೀನಿ ಇದೇ ಫೀಲ್ಡಲ್ಲಿ, ಸೇಮ್ ಫೀಲ್ಡಲ್ಲಿ. ಓಕೆ. ಬಟ್ ಶೋರೂಮ್ ಓಪನ್ ಮಾಡಿಬಿಟ್ಟು 4 to 5 ಮಂತ್ಸ್ ಆಗಿದೆ. ಓಕೆ. 4 to 5 ಮಂತ್ಸ್ ಆಗಿದೆ. ಹೌದು. ಡೀಟೇಲ್ ಲೊಕೇಶನ್ ಬಂದು ಕೋಣನಕುಂಟೆ ಕ್ರಾಸ್, ಕನಕಪುರ ಮೇನ್ ರೋಡ್, ಕೋಣನಕುಂಟೆ ಕ್ರಾಸ್, ಮೆಟ್ರೋ ಪಿಲ್ಲರ್ 165 ಹತ್ರ ಇದೆ. ಲೆಫ್ಟ್ ಸೈಡಲ್ಲಿ 100 ಮೀಟರ್ಸ್ ಹತ್ರ. ಓಕೆ ಸರ್. ಓಕೆ ಸರ್, ನಿಮ್ಮಲ್ಲಿ ಫೆಸಿಲಿಟೀಸ್ ಏನೇನು ಸಿಗುತ್ತೆ ಅಂತ? ಕಸ್ಟಮರ್ಗೆ ಬಂದ್ಬಿಟ್ಟು 1 year ಇಂಜಿನ್ ವಾರಂಟಿ ಕೊಡ್ತಾ ಇದ್ದೀನಿ. 1 year ಗೇರ್ ಬಾಕ್ಸ್ ವಾರಂಟಿ ಕೊಡ್ತಾ ಇದ್ದೀನಿ. 100% ಆಕ್ಸಿಡೆಂಟ್ ಫ್ರೀ ಕೊಡ್ತಾ ಇದ್ದೀನಿ ಸರ್. ವಿತ್ ಸರ್ವಿಸ್ ಹಿಸ್ಟ್ರಿ ಜೊತೆಗೆ ಗಾಡಿ ಕೊಡ್ತೀನಿ. ಓಡೋಮೀಟರ್ 100% ಗ್ಯಾರಂಟಿ. ಟ್ಯಾಂಪರಿಂಗ್ ಆಗಿರಲ್ಲ. ವಿತ್ ಸರ್ವಿಸ್ ಹಿಸ್ಟ್ರಿ ಜೊತೆಗೆ ಗಾಡಿ ಡೆಲಿವರಿ ಕೊಡ್ತೀನಿ ಸರ್. ಸರ್, ಇವತ್ತಿನ ವಿಡಿಯೋದಲ್ಲಿ ಏನು ಪ್ರೈಸಿಂದ ಸ್ಟಾರ್ಟ್ ಆಗ್ತದೆ? 1,95,000 ಇಂದ ಸ್ಟಾರ್ಟ್ ಆಗ್ತಾ ಇದೆ. 1,95,000ಗೆ ಇವತ್ತಿನ ವಿಡಿಯೋದಲ್ಲಿ? ಹೌದು ಸರ್. ಅದಕ್ಕಿಂತ ಕಮ್ಮಿ ಬೇಕಂತ ಹೇಳಿದ್ರೆ ನಿಮ್ಮ ಕಾಂಟ್ಯಾಕ್ಟ್ ಮಾಡಿದ್ರೆ ಅರೇಂಜ್ ಮಾಡ್ಕೊಡ್ತೀನಿ ಸರ್. ಖಂಡಿತ ಅರೇಂಜ್ ಮಾಡ್ಕೊಡ್ತೀನಿ. ನಿಮ್ಮ ವ್ಯೂವರ್ಸ್ಗೆ ಮಾತ್ರ ಖಂಡಿತ ಹೆಲ್ಪ್ ಮಾಡಿ ಅರೇಂಜ್ ಮಾಡಿ ಕೊಡ್ತೀನಿ. ಥ್ಯಾಂಕ್ ಯು ಸೋ ಮಚ್ ಸರ್. ಓಕೆ ಸರ್, ಹಾಗಾದರೆ ತಡ ಮಾಡೋದು ಬೇಡ, ಇವತ್ತಿನ ವಿಡಿಯೋ ಶುರು ಮಾಡಿಬಿಡೋಣ ಹಾಗಾದರೆ. ಓಕೆ ಸರ್. ವೀಕ್ಷಕರೇ, ನಮ್ಮ ಮುಂದೆ ಒಂದು Hyundai ಆಕ್ಸೆಂಟ್ ಇದೆ ನೋಡ್ಬೋದು. ಈಗ ಡೀಟೇಲ್ಸ್ ತೊಗೊಳ್ಳೋಣ. 2015 ಸೆಕೆಂಡ್ ಓನರ್, 69,000 ನೋಡಿದೆ. ಟಾಪ್ ಎಂಡ್ ವೇರಿಯಂಟ್, SXO ಆಪ್ಷನಲ್, ಪವರ್ ಸ್ಟೇರಿಂಗ್, ಪವರ್ ವಿಂಡೋಸ್, ಆಮೇಲೆ 2 ಏರ್ ಬ್ಯಾಗ್ಸ್, 1.2 ಲೀಟರ್ ಇಂಜಿನ್, ಪೆಟ್ರೋಲ್ ವೇರಿಯಂಟ್ ಸರ್ ಇದು? ಹೌದು ಸರ್. ಹಿಂದೆ ಕಪ್ ಹೋಲ್ಡರ್ಸ್ ಕೂಡ ಬರ್ತದೆ ಇದರಲ್ಲಿ. ಒಂದು ಸ್ಟೇರಿಂಗ್ ಕಂಟ್ರೋಲರ್ಸ್ ಎಲ್ಲ ಇದೆ. ಸ್ಟೇರಿಂಗ್ ಕಂಟ್ರೋಲ್ ಬರುತ್ತೆ. ಆ್ಯಂಡ್ ಬ್ರ್ಯಾಂಡ್ ನ್ಯೂ ಟೈರ್ ಇದೆ. ಸರ್, ಎಷ್ಟು CC ಇಂಜಿನ್ ಬರುತ್ತೆ ಇದರಲ್ಲಿ? 1.2 ಲೀಟರ್ ಇಂಜಿನ್ ಬರುತ್ತೆ. 1.2 ಲೀಟರ್ ಇಂಜಿನ್ ಬರುತ್ತೆ. ಎಕ್ಸೆಂಟ್ ಎಷ್ಟು ಕೊಡ್ಬೋದು ಸರ್ ಮೈಲೇಜ್ ಬಂದ್ಬಿಟ್ಟು ಸಿಟಿ ಒಳಗಡೆ 14 ಬರುತ್ತೆ, ಹೈವೇ 18 ಬರುತ್ತೆ. ಪೆಟ್ರೋಲ್ ವೆಹಿಕಲ್ ಇದು? ಹೌದು ಸರ್, ಪೆಟ್ರೋಲ್ ವೆಹಿಕಲ್. ಓಕೆ ಸರ್. ಸರ್, ಕೊಟ್ಟು ಮಾಡ್ತಿರೋ ಪ್ರೈಸ್ ಇದಕ್ಕೆ? ಇದು ಬಂದ್ಬಿಟ್ಟು 475. ನಿಮ್ಮ ವ್ಯೂವರ್ಸ್ ನಿಮ್ಮ ಚಾನಲಿಂದ ಬಂದರೆ 445ಗೆ ಮಾಡಿಕೊಡ್ತೀನಿ ಸರ್. 445 ಮಾಡಿಕೊಡ್ತೀರಾ? ಟಾಪ್ ಎಂಡ್ ವೇರಿಯಂಟ್ ವೆಹಿಕಲ್. ಟಾಪ್ ಎಂಡ್ ವೇರಿಯಂಟು ಅಪೋಲೋ ಟೈರ್ಸ್ ಹಾಕಿದ್ದಾರೆ. ಹೌದು ಸರ್. ಸರ್, ಇದು ಕಂಪ್ನಿಯಿಂದ ಬಂದಿರೋ ಟೈರ್ಸ್ ಅಥವಾ ರೀಪ್ಲೇಸ್ ಆಗಿರೋ ಟೈರ್ಸ್ ಸರ್? ಸೆಕೆಂಡ್ ಸೆಟ್ ಟೈರ್. ಓಕೆ ಸರ್. 4 ಟೈರ್ಸ್ ಕೂಡ ಬ್ರ್ಯಾಂಡ್ ನ್ಯೂ. 4 ಟೈರ್ಸ್ ಬ್ರ್ಯಾಂಡ್ ನ್ಯೂ. ಓಕೆ ಸರ್. ಇದರಲ್ಲಿ ಡ್ಯೂಯಲ್ ಏರ್ ಬ್ಯಾಗ್ ಬರುತ್ತೆ. ನೆಕ್ಸ್ಟ್ ವೆಹಿಕಲ್ ನಮ್ಮ ಮುಂದೆ ಒಂದು Hyundai i20 ಇದೆ ನೋಡ್ಬೋದು. i20 ಸ್ಪೋರ್ಟ್ಸು. ಎಸ್ ಸರ್. 2019 ಮಾಡೆಲ್, ಸಿಂಗಲ್ ಓನರ್, 28,000 ಡ್ರಿವೆನ್, ಸ್ಪೋರ್ಟ್ಸ್ ಆಪ್ಷನಲ್, 2 ಏರ್ ಬ್ಯಾಗ್ಸ್, ABS,
ಪವರ್ ಸ್ಟೇರಿಂಗ್, ಪವರ್ ವಿಂಡೋಸ್, ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ. ಓಕೆ, ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ, ಅದು ಕೂಡ ಸೋನಿದು ನೋಡ್ಬೋದು. ಆ್ಯಂಡ್ ಲೆದರ್ ಇಂಟೀರಿಯರ್ಸ್ ಇದೆ. ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ, ಫಸ್ಟ್ ಸೆಟ್ ಶೋರೂಮ್ದೆ. ಓಕೆ ಸರ್. ಸರ್ ಕಿಲೋಮೀಟರ್ ಡ್ರಿವನ್ ಇದು ಬಂದುಬಿಟ್ಟು 28,000. 28,000 ನೋಡಿದೆ. ಹೌದು ಸರ್, 28,000 ನೋಡಿದೆ. ಸರ್ ಕೋಟಿಂಗ್ ಪ್ರೈಸ್ ಇದಕ್ಕೆ? ಕೋಟಿಂಗ್ ಪ್ರೈಸ್ ಬಂದುಬಿಟ್ಟು 775, ಸ್ಲೈಡ್ಲಿ ನೆಗೋಷಿಯಬಲ್. ನಿಮ್ಮ ವ್ಯೂವರ್ಸ್ ಬಂದರೆ ನನ್ನ ಕಡೆಯಿಂದ 720ಗೆ ಫೈನಲ್ ಕ್ಲೋಸ್ ಮಾಡಿಕೊಡ್ತೀನಿ ಸರ್. 720ಗೆ ಫೈನಲ್ ಕ್ಲೋಸ್ ಮಾಡಿಕೊಡ್ತೀರಾ? ಹೌದು ಸರ್. ಸರ್ ಮೈಲೇಜ್ ಎಷ್ಟು ಕೊಡ್ಬೋದು i20 ಬಂದುಬಿಟ್ಟು ಸಿಟಿ ಒಳಗಡೆ 14 ಬರುತ್ತೆ, ಹೈವೇ ನಿಮಗೆ 18 ಸಿಗುತ್ತೆ ಸರ್. ಹೈವೇ 18 ಬರುತ್ತೆ. ಹೌದು ಸರ್. ಸ್ಪೋರ್ಟ್ಸಲ್ಲಿ 1.4 ಲೀಟರ್ ಬರುತ್ತಾ? 1.2 ಲೀಟರ್ ಇಂಜಿನ್ ಬರುತ್ತೆ ಸರ್. 1.2 ಲೀಟರ್ ಇಂಜಿನ್ ಬರುತ್ತೆ. ಓಕೆ ಸರ್. ಹಾಗಾದರೆ ನೆಕ್ಸ್ಟ್ ವೆಹಿಕಲ್ ನಮ್ಮ ಮುಂದೆ ಒಂದು ಸ್ಕೋಡಾ ಸೂಪರ್ಬ್ ಇದೆ ನೋಡ್ಬೋದು. 2010 ಮಾಡಲ್, ಸೆಕೆಂಡ್ ಓನರ್, 66 ಓಡಿದೆ, ವಿತ್ ಸರ್ವಿಸ್ ಹಿಸ್ಟ್ರಿ ಜೊತೆಗೆ ಇದೆ. 1.8 ಲೀಟರ್ ಇಂಜಿನ್ ಬರುತ್ತೆ ವಿತ್ ಟರ್ಬೋ, 8 ಏರ್ ಬ್ಯಾಗ್ಸ್ ಬರುತ್ತೆ ವಿತ್ ಸನ್ರೂಫ್. ವಿತ್ ಸನ್ರೂಫ್ ಬರುತ್ತೆ ಇದು? ಹೌದು ಸರ್. ಏನೇನು ಬರುತ್ತೆ ಸರ್ ಇಂಟೀರಿಯರ್ ಇದರಲ್ಲಿ? ಸರ್ ಲೆದರ್ ಸೀಟ್ ಕವರ್ಸ್ ಬರುತ್ತೆ, 8 ಏರ್ ಬ್ಯಾಗ್ಸ್ ಬರುತ್ತೆ, ಸ್ಟೇರಿಂಗ್ ಕಂಟ್ರೋಲ್ ಇದೆ, ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ, ಕಂಪನಿದೆ. ಓಕೆ, ಸಿಸ್ಟಮ್ ಕಂಪನಿದೆ, ಸಿಸ್ಟಮ್ ಬರುತ್ತೆ. ಹೌದು. ಎಲೆಕ್ಟ್ರಿಕಲ್ ಸೀಟ್ಸ್ ಇದೆ. ಓಕೆ, ಎಲೆಕ್ಟ್ರಿಕಲ್ ಸೀಟ್ಸ್ ಬರುತ್ತೆ ನೋಡ್ಬೋದು ಇದರಲ್ಲಿ. ಎಲಿಗೆನ್ಸ್ ವೇರಿಯಂಟ್ ಸರ್. ಎಲಿಗೆನ್ಸ್ ವೇರಿಯಂಟು. ಕಿಲೋಮೀಟರ್ ಬಂದು 66,000 ಕಿಲೋಮೀಟರ್ ಓಡಿದೆ ವಿತ್ ಸರ್ವಿಸ್ ಹಿಸ್ಟ್ರಿ. ವಿತ್ ಸರ್ವಿಸ್ ಹಿಸ್ಟ್ರಿ ಬರುತ್ತೆ. ಪೆಟ್ರೋಲ್ ವೆಹಿಕಲ್ ಇದು. ಕಿಲೋಮೀಟರ್ ಡ್ರೈವನ್ ಎಷ್ಟಾಗಿದೆ ಸರ್? 66 ಓಡಿದೆ ಸರ್. ಓಕೆ ಸರ್. ಕೋಟ್ ಮಾಡ್ತಿರೋ ಪ್ರೈಸ್ ಇದಕ್ಕೆ? ಇದು ಕೋಟ್ ಮಾಡ್ತಿರೋದು ಪ್ರೈಸ್ ಬಂದುಬಿಟ್ಟು 575. ನಿಮ್ಮ ವ್ಯೂವರ್ಸ್ ಬಂದರೆ 530ಗೆ ಕ್ಲೋಸ್ ಮಾಡಿಬಿಟ್ಟು ಕೊಡ್ತೀನಿ ಸರ್. ಓಕೆ, ಲಕ್ಸುರಿಯಸ್ ವೆಹಿಕಲ್ ಅಂತ ಹೇಳ್ಬೋದು ಸ್ಕೋಡಾ ಸೂಪರ್ಬು. ಖಂಡಿತ. ಅದರಲ್ಲೂ ಕೂಡ ಎಷ್ಟು ಏರ್ ಬ್ಯಾಗ್ಸ್ ಅಂತ ಹೇಳಿದ್ರೆ? 8 ಏರ್ ಬ್ಯಾಗ್ಸ್ ಬರುತ್ತೆ ಸರ್. 8 ಏರ್ ಬ್ಯಾಗ್ಸ್ ಬರುತ್ತೆ. ಆ್ಯಂಡ್ ನಿಮಗೆ ಸೀಟ್ ಅಡ್ಜಸ್ಟ್ಮೆಂಟ್ ಬರುತ್ತೆ, ಎಲೆಕ್ಟ್ರಿಕಲ್ ಸೀಟ್ ಅಡ್ಜಸ್ಟ್ಮೆಂಟ್ಸು, ORMs ಬರುತ್ತೆ, ಆ್ಯಂಡ್ ಡಿಫಾಗರ್ ಬರುತ್ತೆ. ಸಕ್ಕತ್ತಾಗಿದೆ ವೆಹಿಕಲ್ ಅಂತ ಹೇಳ್ಬೋದು. ನೆಕ್ಸ್ಟ್ ವೆಹಿಕಲ್ಗೆ ಹೋಗ್ಬಿಡೋಣ. ನೆಕ್ಸ್ಟ್ ವೆಹಿಕಲ್ ನಮ್ಮ ಮುಂದೆ ಒಂದು 50 ಇದೆ ನೋಡ್ಬೋದು. ಎಸ್ ಸರ್. 2018 ಮಾಡಲ್, ಸಿಂಗಲ್ ಓನರ್ ವೆಹಿಕಲ್, 28,000 ಡ್ರಿವನ್ VXI. ಓಕೆ. ಪವರ್ ಸ್ಟೇರಿಂಗ್, ಪವರ್ ವಿಂಡೋಸ್, ಸ್ಟೇರಿಂಗ್ ಅಡ್ಜಸ್ಟಬಲ್. ಸರ್ ಎಷ್ಟು ಕಿಲೋಮೀಟರ್ ಓಡಿದೆ ಇದು? 28,000 ಓಡಿದೆ ಸರ್. 28,000, ವೆರಿ ಲೆಸ್ ಡ್ರಿವನ್ ಅಂತ ಹೇಳ್ಬೋದು. ಹೌದು ಸರ್. VXI ಪೆಟ್ರೋಲ್, 1.2 ಲೀಟರ್ ಇಂಜಿನ್ ಸರ್. 1.2 ಲೀಟರ್ ಇಂಜಿನ್ ಬರುತ್ತೆ. ಹೌದು. ಓನರ್ ಸರ್ ಇದು? ಸಿಂಗಲ್ ಓನರ್ ವೆಹಿಕಲ್ ಸರ್. ಸಿಂಗಲ್ ಓನರ್ ವೆಹಿಕಲ್ ಇದು. ಬ್ಲೂ ಕಲರ್ ಬರುತ್ತೆ ಸರ್. ಏರ್ ಬ್ಯಾಗ್ ಎಷ್ಟು ಬರುತ್ತೆ ಇದರಲ್ಲಿ? ನೋ, ಏರ್ ಬ್ಯಾಗ್ ಇಲ್ಲ ಸರ್. VXI ಓನ್ಲಿ ಇದು. ಇದು VXI ಆಗಿರೋದ್ರಿಂದ ಏರ್ ಬ್ಯಾಗ್ ಬರಲ್ಲ ಇದರಲ್ಲಿ ನಿಮಗೆ. ಸರ್ ಮೈಲೇಜ್ ಎಷ್ಟು ಕೊಡ್ಬೋದು? ಮೈಲೇಜ್ ನಿಮಗೆ ಮಾರುತಿ ಗೊತ್ತಿದ್ದಂಗೆ 15 ಸಿಟಿ ಒಳಗಡೆ ಬರುತ್ತೆ, ಹೈವೇ 8x20 ಬರುತ್ತೆ ಸರ್. 8x20 ಬರುತ್ತೆ. 15 ಬಂದು ಸ್ವಲ್ಪ ನೀವು ಡ್ರೈವಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ, ಇನ್ನೂ ಚೆನ್ನಾಗಿ ಮಾಡ್ಕೊಬೋದು ನೀವು. ಹೌದು, ಇನ್ನೂ ಚೆನ್ನಾಗಿ ಮಾಡ್ಬೋದು, ಬಟ್ ಕಡಿಮೆನೇ ಹೇಳ್ತಾ ಇದ್ದೀನಿ ಸರ್. ಓಕೆ ಸರ್, ಬೆಟರ್. ಸರ್ ಪ್ರೈಸ್ ಎಷ್ಟು ಹೇಳ್ತಿದ್ರಾ ಇದಕ್ಕೆ? ಪ್ರೈಸ್ ಬಂದುಬಿಟ್ಟು 625 ಹೇಳ್ತಾ ಇದ್ದೀನಿ ಸರ್. ನಿಮ್ಮ ವ್ಯೂವರ್ಸ್ ಬಂದರೆ 5.8ಗೆ ಫೈನಲ್ ಮಾಡಿಬಿಟ್ಟು ಕೊಡ್ತೀನಿ ಸರ್. 5.8ಗೆ ಯಾವ ಮಾಡಲ್ ಅಂತ ಹೇಳಿದ್ರೆ ಇದು? 2018 ಸಿಂಗಲ್ ಓನರ್. 18 ಮಾಡಲ್ ಸಿಂಗಲ್ ಓನರ್ ಸ್ವಿಫ್ಟ್ VXI ನಿಮಗೆ 5.8ಗೆ ಸಿಗ್ತಿದೆ. ಹೌದು ಸರ್. ಒಂದ್ಸಲಿ ಯೋಚನೆ ಮಾಡ್ಬೋದು ನೀವು ಕೂಡ. ಓಕೆ ಸರ್. ನೆಕ್ಸ್ಟ್ ವೆಹಿಕಲ್ ನಮ್ಮ ಮುಂದೆ ಒಂದು i10 ಇದೆ ನೋಡ್ಬೋದು. 2011 ಮಾಡಲ್ ಆಸ್ಟಾ ಆಟೋಮ್ಯಾಟಿಕ್ ಟಾಪ್ ಎಂಡ್ ವೇರಿಯಂಟ್. ಆಫ್ಟರ್ ಮ್ಯಾಗ್ವೀಲ್ ಟೈರ್ಸ್ ಇದೆ. ಓಕೆ, ಮ್ಯಾಗ್ವೀಲ್ ಇದೆ. ಆಮೇಲೆ 2 ಏರ್ ಬ್ಯಾಗ್ಸ್ ಇದೆ ವಿತ್ ಸನ್ರೂಫ್ ಇದೆ ಸರ್. ಓಕೆ, ವಿತ್ ಸನ್ರೂಫ್ ಬರುತ್ತೆ. ಏನೇನು ಬರುತ್ತೆ ಸರ್ ಆಪ್ಷನ್ ಇದರಲ್ಲಿ? ಇದರಲ್ಲಿ 2 ಏರ್ ಬ್ಯಾಗ್ಸ್ ಬರುತ್ತೆ ವಿತ್ ಸನ್ರೂಫ್, ABS ಬರುತ್ತೆ ಸರ್. ವಿತ್ ಸನ್ರೂಫ್, ABS ಬರುತ್ತೆ. ಆ್ಯಂಡ್ ವಾಲ್ಯೂಮ್ ಕಂಟ್ರೋಲ್ಸ್ ಬರುತ್ತೆ. ಆಟೋಮೆಟಿಕ್ ವೆಹಿಕಲ್ ಇದು. ಹೌದು ಸರ್, ವಾಲ್ಯೂಮ್ ಕಂಟ್ರೋಲ್ ಬರುತ್ತೆ ಸರ್. ಸರ್ ಪೆಟ್ರೋಲ್ ಡೀಸೆಲ್ ಸರ್ ಇದು? ಪೆಟ್ರೋಲ್ ಸರ್. ಪೆಟ್ರೋಲ್. ಸರ್ ಮೈಲೇಜ್ ಎಷ್ಟು ಕೊಡುತ್ತೆ? ಸಿಟಿ ಒಳಗಡೆ 12 ಬರುತ್ತೆ. ಓಕೆ. ಹೈವೇ 15 ಬರುತ್ತೆ ಸರ್. 15 ಬರುತ್ತೆ. ಹೌದು. ಓಕೆ ಸರ್. ಕೋಟ್ ಮಾಡ್ತಿರೋ ಪ್ರೈಸ್ ಸರ್ ಇದಕ್ಕೆ? ಕೋಟ್ ಮಾಡ್ತಿರೋದು ಬಂದ್ಬಿಟ್ಟು 375. ಓಕೆ. ನಿಮ್ಮ ವ್ಯೂವರ್ಸ್ ಬಂದರೆ 335ಗೆ ಮಾಡ್ಕೊಡ್ತೀನಿ ಸರ್. 335ಗೆ i10 ಸಿಗ್ತಾ ಇದೆ ನಿಮಗೆ? ಹೌದು ಸರ್. ವಿತ್ ಸನ್ರೂಫ್ ಕೂಡ. ವಿತ್ ಸನ್ರೂಫ್ ಇರುವಂತಹ ಆಟೋಮೆಟಿಕ್ ವೆಹಿಕಲ್ ಇದು. ಓಕೆ ಸರ್. ನೆಕ್ಸ್ಟ್ ವೆಹಿಕಲ್ ನೋಡೋಣ. ನೆಕ್ಸ್ಟ್ ವೆಹಿಕಲ್ ನಮ್ಮ ಮುಂದೆ ಮತ್ತೊಂದು i10 ಇದೆ ನೋಡ್ಬೋದು. 2010 ಮಾಡಲ್ ಸಿಂಗಲ್ ಓನರ್. ಓಕೆ. 75,000 ಡ್ರಿವೆನ್ ಆಗಿದೆ. ಆಟೋಮೆಟಿಕ್ ಸ್ಪೋರ್ಟ್ಸ್ ವೇರಿಯಂಟ್. ಪವರ್ ವಿಂಡೋಸ್, ಪವರ್ ಸ್ಟೇರಿಂಗ್, AC. ಆ್ಯಂಡ್ ಇದು ಕೂಡ ಆಟೋಮೆಟಿಕ್ ವೆಹಿಕಲ್ ಅಲ್ಲ ಸರ್? ಹೌದು ಸರ್, ಇದನ್ನು ಆಟೋಮೆಟಿಕ್ ವೆಹಿಕಲ್. ಓಕೆ. 1.2 ಲೀಟರ್ ಇಂಜಿನ್ ಬರುತ್ತೆ. 1.2 ಲೀಟರ್ ಇಂಜಿನ್ ಬರುತ್ತೆ, ನಿಮಗೆಲ್ಲ ಗೊತ್ತಿರೋ ಹಾಗೇನೆ. ಸ್ಪೋರ್ಟ್ಸ್ ವೇರಿಯಂಟ್. ಸ್ಪೋರ್ಟ್ಸ್ ವೇರಿಯಂಟ್. ಸರ್ ಕೋಟ್ ಮಾಡ್ತಿರೋ ಪ್ರೈಸು? ಕೋಟ್ ಮಾಡ್ತಿರೋ ಪ್ರೈಸ್ ಬಂದುಬಿಟ್ಟು 325 ಹೇಳ್ತಾ ಇದ್ದೀನಿ. ಒಂದು ನಿಮ್ಮ ಇದಂದರೆ ಒಂದು 2.8ಗೆ ಕ್ಲೋಸ್ ಮಾಡಿಬಿಟ್ಟು ಕೊಡ್ತೀನಿ ಸರ್ ನಿಮ್ಮ ವ್ಯೂವರ್ಸ್ಗೆ. 2.8ಗೆ ನಿಮಗೆ ಮತ್ತೊಂದು ಆಟೋಮೆಟಿಕ್
i10 ಬರ್ತಾ ಇದೆ ಸರ್. ಇದರಲ್ಲೂ ಸನ್ರೂಫ್ ಇದೆಯಾ? ವಿತೌಟ್ ಸನ್ರೂಫ್ ಸರ್. ವಿತೌಟ್ ಸನ್ರೂಫ್ ವೆಹಿಕಲ್ ಇದು. ಓಕೆ ಸರ್, ಓಕೆ. ಟೈರ್ ಕಂಡೀಷನ್ ಚೆಕ್ ಮಾಡ್ಬೋದು ನೀವು, ಬಾಡಿ ಲೈನೆಲ್ಲ ಚೆಕ್ ಮಾಡ್ಬೋದು. ನಾನು ಗಾಡಿ ಕಂಡೀಷನ್ ಬಗ್ಗೆ ತುಂಬ ಕಮೆಂಟ್ ಮಾಡೋಕ್ಕೆ ಹೋಗಲ್ಲ, ಆಲ್ರೆಡಿ ಹೇಳಿದ್ದೀನಿ ನಿಮಗೆ. ಗಾಡಿ ಎಲ್ಲ ಆಲ್ಮೋಸ್ಟ್ ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿದೆ. ಓಕೆ ಸರ್, ನೆಕ್ಸ್ಟ್ ವೆಹಿಕಲ್ ನೋಡ್ಬಿಡೋಣ. ನೆಕ್ಸ್ಟ್ ವೆಹಿಕಲ್ ನಮ್ಮ ಮುಂದೆ ಒಂದು i20 ಸ್ಪೋರ್ಟ್ಸ್ ಇದೆ, ಬ್ಲೂ ಕಲರ್, 2011 ಮಾಡಲ್. Okay. ಸೆಕೆಂಡ್ ಓನರ್ 88,000 ಓಡಿದೆ. ಸ್ಪೋರ್ಟ್ಸ್ ಆಪ್ಷನಲ್, ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ ಇದರಲ್ಲಿ. ಪವರ್ ಸ್ಟೇರಿಂಗ್, ಪವರ್ ವಿಂಡೋಸ್, 4 ಸ್ಟೇರಿಂಗ್ ಕಂಟ್ರೋಲ್ ಬರುತ್ತೆ ಸರ್. ಓಕೆ. ಆ್ಯಂಡ್ ಡ್ಯುಯಲ್ ಟೋನ್ ಸೀಟ್ ಕವರ್ಸ್ ಹಾಕಿದ್ದಾರೆ. ಹೌದು ಸರ್, ತುಂಬ ನೀಟಾಗಿ ಕಾಣ್ತಿದೆ. ಹೌದು ಸರ್. ಟೈರು ನಿಮಗೆ 60% ಟೈರ್ ಇದೆ ಸರ್. 60% ಟೈರ್ ಇದೆ. ಹೌದು ಸರ್. ಸರ್ ಓನರ್ ಇದು? ಓನರ್ ಬಂದುಬಿಟ್ಟು ಸೆಕೆಂಡ್ ಓನರ್ ಸರ್. ಸೆಕೆಂಡ್ ಓನರ್ ವೆಹಿಕಲ್ಲು. ಟೈರ್ 4 ಟೈರ್ ಕೂಡ ಆಲ್ಮೋಸ್ಟ್ 60% ಇದೆ. MRF ಟೈರ್ಸ್ ಇದೆ. ಕೋಟ್ ಮಾಡ್ತಿರೋ ಪ್ರೈಸ್ ಸರ್? ಕೋಟ್ ಮಾಡ್ತಿರೋ ಪ್ರೈಸ್ ಬಂದುಬಿಟ್ಟು 365, 335ಗೆ ಮಾಡಿಕೊಡ್ತೀನಿ ನಿಮ್ಮ ವ್ಯೂವರ್ಸ್ಗೆ. ಅಂದರೆ 335 ಮಾಡಿಕೊಡ್ತೀರಾ? ನೆಕ್ಸ್ಟ್ ವೆಹಿಕಲ್ಗೆ ಹೋಗ್ಬಿಡೋಣ. ನೆಕ್ಸ್ಟ್ ವೆಹಿಕಲ್ ನಮ್ಮ ಮುಂದೆ ಒಂದು ಸ್ಕೋಡಾ ರ್ಯಾಪಿಡ್ ಇದೆ, ನೋಡ್ಬೋದು. ಎಲಿಗೆನ್ಸ್ ಮಾಡಲ್, 2013, ಪೆಟ್ರೋಲ್ 1.6 ಲೀಟರ್ ಇಂಜಿನ್, ಟಾಪ್ ವೇರಿಯಂಟ್. ಓಕೆ. ಲೆದರ್ ಸೀಟ್ ಕವರ್ಸ್ ಇದೆ, ಪವರ್ ಸ್ಟೇರಿಂಗ್, ಪವರ್ ವಿಂಡೋ, ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ. ಓಕೆ. ಬ್ರ್ಯಾಂಡ್ ನ್ಯೂ ಟೈರ್ ಇದೆ 4. ಓಕೆ. ವಿತ್ ಸರ್ವಿಸ್ ಹಿಸ್ಟ್ರಿ ಜೊತೆಗೆ ಕೊಡ್ತೀನಿ ಸರ್ ಗಾಡಿ. ಕಿಲೋಮೀಟರ್ ಡ್ರಿವನ್ ಬಂದು 64,000 ಕಿಲೋಮೀಟರ್ ಓಡಿದೆ. ಕಂಟ್ರೋಲ್ಸ್ ಎಲ್ಲ ನೋಡ್ಬೋದು ನೀವು, ವಾಲ್ಯೂಮ್ ಕಂಟ್ರೋಲ್ಸ್ ಬರುತ್ತೆ. JK ಟೈರ್ಸ್ ಹಾಕಿದ್ದಾರೆ ಸರ್. ಕೋಟ್ ಮಾಡ್ತಿರೋ ಪ್ರೈಸ್ ಸರ್ ಇದಕ್ಕೆ? 425. ನಿಮ್ಮ ವ್ಯೂವರ್ಸ್ ಬಂದರೆ 3.8ಗೆ ಮಾಡಿಕೊಡ್ತೀನಿ ಸರ್. 3.8ಗೆ ಸ್ಕೋಡಾ ರ್ಯಾಪಿಡ್ ಸಿಗ್ತಾ ಇದೆ. ಟಾಪ್ ಎಂಡ್ ಅಲ್ಲ ಸರ್ ಇದು? ಹೌದು ಸರ್, ಟಾಪ್ ಎಂಡ್ ಎಲಿಗೆನ್ಸ್ ಮಾಡಲ್, ಬ್ರ್ಯಾಂಡ್ ನ್ಯೂ 4 ಟೈರು, ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ. ಓಕೆ. ಗಾಡಿ ಕಂಡೀಷನ್ ಚೆಕ್ ಮಾಡ್ಬೋದು ನೀವೇನೆ. ಇವನ್ ಫಾಗ್ ಲ್ಯಾಂಪ್ ಕೂಡ ಬರುತ್ತೆ ಇದಕ್ಕೆ, ಟಾಪ್ ಎಂಡ್ ಮಾಡಲ್ ಆಗಿರೋದ್ರಿಂದ. ಹೌದು. ಆ್ಯಂಡ್ ಕಂಪ್ನಿ ಮ್ಯಾಕ್ಸ್ ಬರುತ್ತೆ. ಕೋಟ್ ಮಾಡ್ತಿರೋ ಪ್ರೈಸ್ ಇನ್ನೊಂದ್ಸಲಿ ಹೇಳ್ಬಿಡಿ ಸರ್ ಇದು? ಸರ್ 4,25,000 ಕೋಟ್ ಮಾಡ್ತಾ ಇದ್ದೀನಿ. ನಿಮ್ಮ ವ್ಯೂವರ್ಸ್ ಬಂದರೆ 3.8ಗೆ ಕ್ಲೋಸ್ ಮಾಡಿಬಿಟ್ಟು ಕೊಡ್ತೀನಿ ಸರ್, ವಿತ್ ಸರ್ವಿಸ್ ಹಿಸ್ಟ್ರಿ ಜೊತೆಗೆ. ನೆಕ್ಸ್ಟ್ ವೆಹಿಕಲ್ ನಮ್ಮ ಮುಂದೆ ಒಂದು ಹೋಂಡಾ ಸಿಟಿ ಇದೆ, ನೋಡ್ಬೋದು. ಎಸ್ ಸರ್. 2008 ಮಾಡಲ್, ಸೆಕೆಂಡ್ ಓನರ್, 10th ಆ್ಯನಿವರ್ಸರಿ ಎಡಿಷನ್, ಬಿಟೆಕ್ GX ವೇರಿಯಂಟ್ ಇದು. ಏನೇನು ಬರುತ್ತೆ ಸರ್ ಇಂಟೀರಿಯರ್ ಇದರಲ್ಲಿ? ಇಂಟೀರಿಯರಲ್ಲಿ ಬಂದುಬಿಟ್ಟು AC, ಪವರ್ ಸ್ಟೇರಿಂಗ್, ಪವರ್ ವಿಂಡೋಸ್ ಬರುತ್ತೆ ಸರ್. ಮ್ಯಾಗ್ವೀಲ್ ಬರುತ್ತೆ, ಕಂಪನಿದೆ. ಓಕೆ. ಮ್ಯಾಗ್ವೀಲ್ ಕೂಡ ಬರುತ್ತೆ. ಹೌದು ಸರ್. ಯಾವ ವೇರಿಯಂಟ್ ಅಂತ ಹೇಳಿದ್ರೆ ಇದು? GX ಸರ್. ಇದಕ್ಕೆ ಕೋಟ್ ಮಾಡ್ತಿರೋ ಪ್ರೈಸ್ ಸರ್ ಇದಕ್ಕೆ? ಇದು ಬಂದ್ಬಿಟ್ಟು 265 ಕೋಟಿಂಗ್ ಮಾಡ್ತಾ ಇರೋದು. ಓಕೆ. ನಿಮ್ಮ ವ್ಯೂವರ್ಸ್ ಬಂದರೆ 240ಗೆ ಕ್ಲೋಸ್ ಮಾಡಿಬಿಟ್ಟು ಕೊಡ್ತೀನಿ ಸರ್. 240ಗೆ ಹೋಂಡಾ ಸಿಟಿ ಬರ್ತಾ ಇದೆ, ನೋಡ್ಬೋದು ನೀವು. ಆ್ಯಂಡ್ ಸರ್ ಕಿಲೋಮೀಟರ್ ಎಷ್ಟು ಓಡಿದೆ ಇದು? ಕಿಲೋಮೀಟರ್ ಬಂದುಬಿಟ್ಟು 80,000 ಓಡಿದೆ ಸರ್. 80,000 ಓಡಿದೆ. ಹೌದು ಸರ್. ಓಕೆ ಸರ್. ಹಾಗಾದರೆ ನೆಕ್ಸ್ಟ್ ವೆಹಿಕಲ್ಗೆ ಹೋಗ್ಬಿಡೋಣ. ನೆಕ್ಸ್ಟ್ ವೆಹಿಕಲ್ ಯಾವ್ದು ಸರ್ ಇದು? i20 ನೋಡ್ಬೋದು. 2012 ಮಾಡಲ್. ಓಕೆ. ಸೆಕೆಂಡ್ ಓನರ್, ನೋ ಇನ್ಶೂರೆನ್ಸ್, ಮ್ಯಾಗ್ನಾ ಆಪ್ಷನಲ್ಲು. ಓಕೆ. ಮಿರರ್ ಫೋಲ್ಡಬಲ್ ಅಡ್ಜಸ್ಟ್ಮೆಂಟ್ ಬರುತ್ತೆ. ಸರ್ ಏನೇನು ಬರುತ್ತೆ ಇಂಟೀರಿಯರ್ ಇದರಲ್ಲಿ? ಸರ್ ಪವರ್ ಸ್ಟೇರಿಂಗ್, 4 ಪವರ್ ವಿಂಡೋಸ್, ಟಚ್ ಸ್ಕ್ರೀನ್ ಸಿಸ್ಟಮ್, ಮ್ಯೂಸಿಕ್ ಸಿಸ್ಟಮ್ ಇದೆ. ಓಕೆ. ಏರ್ ಬ್ಯಾಗ್ಸ್ ಬರಲ್ಲ, ಮತ್ತು ಮಿರರ್ ಅಡ್ಜಸ್ಟಬಲ್ ಇದೆ, ಫೋಲ್ಡಿಂಗ್ ಮಿರರ್. ಓಕೆ. ಮ್ಯಾಗ್ವೀಲ್ ಬರುತ್ತೆ. ಆಫ್ಟರ್ ಮ್ಯಾಗ್ವೀಲ್ ಇದೆ ಸರ್. ಬ್ರ್ಯಾಂಡ್ ನ್ಯೂ ಟೈರ್ ಇದೆ, 80% ಟೈರ್ ಇದೆ. ಓಕೆ. ಜಸ್ಟ್ ಡ್ರಿವೆನ್ 50,000 ಡ್ರಿವೆನ್ ಸರ್, ವಿತ್ ಸರ್ವಿಸ್ ಹಿಸ್ಟ್ರಿ ಜೊತೆಗೆ ಗಾಡಿ ಡೆಲಿವರಿ ಕೊಡ್ತೀನಿ. ಓಕೆ. ರೆಕಾರ್ಡೆಡ್ ಸರ್ವಿಸ್ ಹಿಸ್ಟ್ರಿ. ಸರ್ ಕೋಟ್ ಮಾಡ್ತಿರೋ ಪ್ರೈಸ್ ಇದಕ್ಕೆ? ಸರ್ 425 ಕೋಟ್ ಮಾಡ್ತಾ ಇರೋದು. ನಿಮ್ಮ ವ್ಯೂವರ್ಸ್ ಬಂದರೆ 3.8ಗೆ ಮಾಡಿಕೊಡ್ತೀನಿ ಸರ್. 3.8ಗೆ ಮಾಡಿಕೊಡ್ತೀರಾ? ಹ್ಯುಂಡೈ i20. ಯಾವ ವೇರಿಯಂಟ್ ಅಂತ ಹೇಳಿದ್ರಿ? ಮ್ಯಾಗ್ನಾ ಆಪ್ಷನಲ್ ಇದು. ಮ್ಯಾಗ್ನಾ ಆಪ್ಷನಲ್. ಓಕೆ ಸರ್. ಹಾಗಾದರೆ ನೆಕ್ಸ್ಟ್ ನಮ್ಮ ಮುಂದೆ ಒಂದು ಮಹೇಂದ್ರ XUV ಇದೆ. XUV ಯಾವ ವೇರಿಯಂಟ್ ಸರ್ ಇದು? ಇದು W6, 2012 ಮಾಡಲ್, ಸೆಕೆಂಡ್ ಓನರ್, ನೋ ಇನ್ಶೂರೆನ್ಸ್, 1,02,000 ಓಡಿದೆ. ರೀಸೆಂಟಾಗಿ ಸರ್ವಿಸ್ ಆಗಿದೆ. ಸರ್ವಿಸ್ ಆದಮೇಲೆ 200 ಕಿಲೋಮೀಟರ್ ಜಸ್ಟ್ ರನ್ ಆಗಿದೆ. ಓಕೆ. 2 ಏರ್ ಬ್ಯಾಗ್ಸ್ ಬರುತ್ತೆ, 2 ವೀಲ್ ಡ್ರೈವ್, 2.2 ಲೀಟರ್ ಇಂಜಿನ್ ಕೆಪಾಸಿಟಿ ಬರುತ್ತೆ ಇದ್ರದ್ದು. 2.2 ಲೀಟರ್ ಬರುತ್ತೆ. ಹೌದು ಸರ್. ಮೈಲೇಜ್ ಎಷ್ಟು ಕೊಡ್ಬೋದು ಇದು? ಮೈಲೇಜ್ ಬಂದುಬಿಟ್ಟು ನಿಮಗೆ 12 ಬರುತ್ತೆ ಸರ್. 12 ಬರುತ್ತೆ. ಹೌದು ಸರ್.
W6 ಅಲ್ಲ ಸರ್ ಇದು ವೇರಿಯಂಟು? ಹೌದು ಸರ್, W6 ಬರುತ್ತೆ, 7 ಸೀಟರ್ ವೆಹಿಕಲ್. ಡೀಸೆಲ್ ವೆಹಿಕಲ್? ಹೌದು ಸರ್, ಡೀಸೆಲ್ ವೆಹಿಕಲ್. ಡೀಸೆಲ್ ವೆಹಿಕಲ್ ನೋಡ್ಬೋದು. ಗಾಡಿ ಕಂಡೀಷನ್ ಯಾವ ಥರ ಇದೆ ಅಂತ ಹೇಳಿ. ಸನ್ ರೂಫ್ ಬರುತ್ತಾ ಸರ್ ಇದರಲ್ಲಿ? ಇಲ್ಲ ಸರ್, W6ಗೆ ಸನ್ ರೂಫ್ ಬರಲ್ಲ. W6ಗೆ ಸನ್ ರೂಫ್ ಬರಲ್ಲ. ಗಾಡಿ ಕಂಡೀಷನ್ ಚೆಕ್ ಮಾಡ್ಬೋದು ನೀವು. ಸರ್ ಇದಕ್ಕೆ ಕೋಟ್ ಮಾಡ್ತಿರೋ ಪ್ರೈಸ್ ಇದು? ಸರ್ ಇದಕ್ಕೆ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 725 ಕೋಟ್ ಮಾಡಿದ್ದೀನಿ. ಓಕೆ. ನಿಮ್ಮ ವ್ಯೂವರ್ಸ್ ಬಂದರೆ 6.7ಗೆ ಕ್ಲೋಸ್ ಮಾಡಿಬಿಟ್ಟು ಕೊಡ್ತೀನಿ ಸರ್. 6.7ಗೆ ಕ್ಲೋಸ್ ಮಾಡ್ಕೊಡ್ತೀನಿ. 6,70,000ಗೆ ಕ್ಲೋಸ್ ಮಾಡಿಬಿಟ್ಟು ಕೊಡ್ತೀನಿ. W6. ಓಕೆ ಸರ್, ಓಕೆ. 2 ಏರ್ ಬ್ಯಾಗ್, 2 ವೀಲ್ ಡ್ರೈವ್. 2 ಏರ್ ಬ್ಯಾಗ್ ಬರುತ್ತೆ, 2 ವೀಲ್ ಡ್ರೈವ್ ವೆಹಿಕಲ್ ಇದು. ಓಕೆ ಸರ್, ಗಾಡಿ ಕಂಡೀಷನ್ ಚೆಕ್ ಮಾಡ್ಬೋದು. ಫ್ರಂಟ್ ಪ್ರೊಫೈಲೆಲ್ಲ ಯಾವ ಥರ ಕಾಣ್ತಿದೆ ಅಂತ ಹೇಳಿ. ಸರ್ ಇನ್ಶೂರೆನ್ಸು ಕೆಲವೊಂದಕ್ಕೆ ಇಲ್ವಲ್ಲ, ಅದಕ್ಕೆಲ್ಲ ಮಾಡಿಸ್ಕೊಡ್ತೀರಾ? ಮಾಡಿಸ್ಕೊಡ್ತೀನಿ ಸರ್, ಖಂಡಿತ ಮಾಡಿಸ್ಕೊಡ್ತೀನಿ. ಆ್ಯಂಡ್ 2012 ಮಾಡೆಲ್ ಮೇಲೆ ಎಲ್ಲದಕ್ಕೂ ನಾನು ಲೋನ್ ಮಾಡಿಸ್ಕೊಡ್ತೀರಾ? ಮಾಡಿಕೊಡ್ತೀನಿ ಸರ್. ಓಕೆ ಸರ್. ನೆಕ್ಸ್ಟ್ ವೆಹಿಕಲ್ ನಮ್ಮ ಮುಂದೆ ಒಂದು ವೋಲ್ಕ್ಸ್ವ್ಯಾಗನ್ ವೆಂಟೋ ಇದೆ. ಎಸ್ ಸರ್. 2011 ಮಾಡಲು. ಓಕೆ. ಸೆಕೆಂಡ್ ಓನರ್ ವೆಹಿಕಲ್, ಟ್ರೆಂಡ್ ಲೈನ್ ಇದು. 85,000 ನೋಡಿದೆ, ಇನ್ಶೂರೆನ್ಸ್ ಲ್ಯಾಬ್ಸ್ ಆಗಿದೆ ಸರ್. ಪವರ್ ಸ್ಟೇರಿಂಗ್, 4 ಪವರ್ ವಿಂಡೋಸ್ ಇದೆ. ಓಕೆ. ಕಿಲೋಮೀಟರ್ 85,000 ನೋಡಿದೆ. ಹೌದು ಸರ್, 85,000 ನೋಡಿದೆ ಸರ್ ಕಿಲೋಮೀಟರ್. ಇದರಲ್ಲಿ ವಾಲ್ಯೂಮ್ ಕಂಟ್ರೋಲ್ಸ್ ಎಲ್ಲ ಬರಲ್ಲ ಇದರಲ್ಲಿ? ಹೌದು ಸರ್, ಟ್ರೆಂಡ್ ಲೈನಲ್ಲಿ ಬರಲ್ಲ ವಾಲ್ಯೂಮ್ ಕಂಟ್ರೋಲ್ಸ್. ಓಕೆ ಸರ್. ಹಾಂ, ಕೋಟ್ ಮಾಡ್ತಿರೋ ಪ್ರೈಸ್ ಸರ್ ಇದಕ್ಕೆ? ಇದು ಕೋಟ್ ಮಾಡ್ತಿರೋದು 365. ಓಕೆ. ನಿಮ್ಮ ವ್ಯೂವರ್ಸ್ ಬಂದರೆ 335ಗೆ ಕ್ಲೋಸ್ ಮಾಡ್ಕೊಡ್ತೀನಿ ಸರ್. 335ಗೆ ಕ್ಲೋಸ್ ಮಾಡ್ಕೊಡ್ತೀರಾ? ಹೌದು. ಇದು ಮಾನಿಟರ್ ಏನೋ ಇರಂಗಿದೆ ಇಲ್ಲಿ? ಸಿಸ್ಟಮ್ ಇದು TV. ಓಕೆ. ಸೊ ಬ್ಯಾಕಲ್ಲಿ ನಿಮಗೆ ಅಡ್ರೆಸ್ಟಿಗೆ ಮಾನಿಟರ್ಸ್ ಹಾಕ್ತಿದ್ದಾರೆ 2. ಹೌದು ಸರ್. ಆ್ಯಂಡ್ ಮುಂದೆ ಮಾನಿಟರ್ಸ್ ಬರಲ್ಲ, ಬಟ್ ಬ್ಯಾಕ್ ಎರಡಕ್ಕೂ ಕೂಡ ಮಾನಿಟರ್ಸ್ ಇದೆ. ವರ್ಕಿಂಗ್ ಕಂಡೀಷನ್ ಇದೆ ಅದು? ಎಲ್ಲ ವರ್ಕಿಂಗ್ ಕಂಡೀಷನಲ್ಲಿ, ಎಲ್ಲ ವರ್ಕಿಂಗ್ ಕಂಡೀಷನ್ ಇದೆ. 3,30,000 ಹೇಳ್ತಿದ್ರು. ಹೌದು, 3,30,000ಗೆ ನಿಮ್ಮ ವ್ಯೂವರ್ಸ್ಗೆ ಮಾಡ್ಕೊಡ್ತೀನಿ ಸರ್. ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 365 ಇದೆ. ನಿಮ್ಮ ವ್ಯೂವರ್ಸ್ ಬಂದರೆ 330ಗೆ ಕ್ಲೋಸ್ ಮಾಡಿಬಿಟ್ಟು ಕೊಡ್ತೀನಿ ಸರ್. ಓಕೆ ಸರ್, ಓಕೆ. ನೋಡ್ಬೋದು ವೋಲ್ಕ್ಸ್ವ್ಯಾಗನ್ ವೆಂಟೋ ಡೀಸೆಲ್ ಇಂಜಿನ್ ಇದು. ಹೌದು ಸರ್. ಡೀಸೆಲ್ ಎಷ್ಟು ಕೊಡುತ್ತೆ ಇದು ಸರ್? ಡೀಸೆಲ್ ಇಂಜಿನ್ ನಿಮಗೆ ಸಿಟಿ ಒಳಗಡೆ ಬಂದ್ಬಿಟ್ಟು 15 ಬರುತ್ತೆ. ಓಕೆ. 1.5 ಲೀಟರ್ ಇಂಜಿನ್ ಬರುತ್ತೆ. ನಿಮಗೆ ಹೈವೇ ಬಂದ್ಬಿಟ್ಟು 8x20 ಬರುತ್ತೆ ಸರ್. 8x20 ಬರುತ್ತೆ. ಹೌದು. ಓಕೆ ಸರ್. ಹಾಗಾದ್ರೆ ನೆಕ್ಸ್ಟ್ ವೆಹಿಕಲ್ ನಮ್ಮ ಮುಂದೆ ಒಂದು Hyundai i10 ಇದೆ, ನೋಡ್ಬೋದು. 2011 ಮಾಡೆಲ್, ಸೆಕೆಂಡ್ ಓನರ್, ಆಸ್ಟಾ. ಓಕೆ. 2 ಏರ್ ಬ್ಯಾಗ್ಸ್ ಬರುತ್ತೆ ವಿತ್ ಸನ್ ರೂಫು. 2 ಏರ್ ಬ್ಯಾಗ್ಸ್ ಬರುತ್ತೆ. ಹೌದು ಸರ್, ವಿತ್ ಸನ್ ರೂಫ್ ಸರ್. 60,000 ಡ್ರಿವನ್ ಸರ್. 60,000 ಡ್ರಿವನ್ನು ಸರ್. ಓನರ್ ಇದು? ಓನರ್ ಸೆಕೆಂಡ್ ಓನರ್ ವೆಹಿಕಲ್ ಸರ್. ಸೆಕೆಂಡ್ ಓನರ್ ವೆಹಿಕಲ್, ಆಟೋಮೆಟಿಕ್. ಇನ್ಶೂರೆನ್ಸ್ ಅಕಸ್ಮಾತ್ ಲ್ಯಾಪ್ಸ್ ಆಗಿದ್ರು ಕೂಡ ಮಾಡಿಸ್ಕೊಡ್ತೀನಿ ಸರ್. ಆಟೋಮೆಟಿಕ್ ವೆಹಿಕಲ್ ಇದು. ಹೌದು ಸರ್. ಆಸ್ತಾ ವಿತ್ ABS ಬರುತ್ತೆ ಸರ್. ಕೋಟ್ ಮಾಡ್ತಿರೋ ಪ್ರೈಸ್ ಇದಕ್ಕೆ? 375 ಕೋಟಿಂಗ್ ಮಾಡ್ತಾ ಇದ್ದೀನಿ ಸರ್. 330ಗೆ ಕ್ಲೋಸ್ ಮಾಡಿಬಿಟ್ಟು ಕೊಡ್ತೀನಿ ಸರ್. 330ಗೆ Hyundai i10 ಆಸ್ತಾ ಆಟೋಮೆಟಿಕ್ ವೆಹಿಕಲ್ ವಿತ್ ಸನ್ ರೂಫ್ ಬರುತ್ತೆ. ನೆಕ್ಸ್ಟ್ ವೆಹಿಕಲ್ ನಮ್ಮ ಮುಂದೆ ಒಂದು ಚಾವರ್ಲೆಟ್ ಆವಿಯೋ ಇದೆ, ನೋಡ್ಬೋದು. 2011 ಮಾಡೆಲ್, ಸಿಂಗಲ್ ಓನರ್ ವೆಹಿಕಲ್, 76,000 ನೋಡಿದೆ. ಟಾಪ್ ಎಂಡ್ ವೇರಿಯಂಟ್, LT. ಡ್ಯೂಯಲ್ ಏರ್ ಬ್ಯಾಗ್ ಬರುತ್ತೆ. ಲೆದರ್ ಸೀಟ್ ಕವರ್ಸ್ ಬರುತ್ತೆ. ಡ್ಯಾಶ್ ಬೋರ್ಡ್ ಬಂದ್ಬಿಟ್ಟು ವುಡನ್ ಕಲರ್ ಬರುತ್ತೆ. ಓಕೆ. ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. ಮ್ಯಾಗ್ವಿಲ್ ಕಂಪನಿದೆ, ಮ್ಯಾಗ್ವಿಲ್ ಇದೆ. ಓಕೆ. ಡ್ಯೂಯಲ್ ಏರ್ ಬ್ಯಾಗ್ ಬರುತ್ತೆ. ಆ್ಯಂಡ್ ಇದರಲ್ಲಿ ನಿಮಗೆ ಎಷ್ಟು ಲೀಟರ್ ಸರ್? 1.4 ಲೀಟರ್ ಇಂಜಿನ್ ಬರುತ್ತೆ ಸರ್, ಪೆಟ್ರೋಲ್. 1.4 ಲೀಟರ್ ಇಂಜಿನ್ ಬರುತ್ತೆ, ಪೆಟ್ರೋಲು ಸರ್. ಮೈಲೇಜ್ ಎಷ್ಟು ಕೊಡುತ್ತೆ? ಮೈಲೇಜ್ ಬಂದ್ಬಿಟ್ಟು ನಿಮಗೆ 14 ಬರುತ್ತೆ ಸಿಟಿ ಒಳಗಡೆ. ಹೈವೇ ಬಂದ್ಬಿಟ್ಟು ನಿಮಗೆ 16 ಬರುತ್ತೆ ಸರ್. 16 ಬರುತ್ತೆ ಸರ್. ಕೋಟ್ ಮಾಡ್ತಿರೋ ಪ್ರೈಸ್ ಇದಕ್ಕೆ ಬಂದ್ಬಿಟ್ಟು 285 ಕೋಟಿಂಗ್ ಪ್ರೈಸು. ನಿಮ್ಮ ಕಡೆಯಿಂದ ನಿಮ್ಮ ವ್ಯೂವರ್ಸ್ ಬಂದರೆ ಯೂಟ್ಯೂಬ್ ಕಡೆಯಿಂದ 2.5ಗೆ ಕ್ಲೋಸ್ ಮಾಡಿಬಿಟ್ಟು ಕೊಡ್ತೀನಿ. ವಿತ್ ಇನ್ಶೂರೆನ್ಸ್ ಕೊಡ್ತೀನಿ ಸರ್. 2.5ಗೆ ವಿತ್ ಇನ್ಶೂರೆನ್ಸ್. ಇನ್ಶೂರೆನ್ಸ್ ಲ್ಯಾಬ್ಸ್ ಆಗಿದೆ ಇದಕ್ಕೆ? ಹೌದು ಸರ್. ನೆಕ್ಸ್ಟ್ ವೆಹಿಕಲ್ ನಮ್ಮ ಮುಂದೆ ಒಂದು ಚಾವರ್ಲೆಟ್ ಸೇಲ್ ಇದೆ, ನೋಡ್ಬೋದು. ಎಸ್ ಸರ್. 2013 ಮಾಡೆಲ್, ಸಿಂಗಲ್ ಓನರ್, 40,000 ಓಡಿದೆ. LS ಮಾಡೆಲ್ ಇದು. ಇನ್ಶೂರೆನ್ಸ್ ಲ್ಯಾಬ್ಸ್ ಆಗಿದೆ. 40,000 ಜಸ್ಟ್ ಡ್ರಿವೆನ್. 4 ಪವರ್ ವಿಂಡೋಸ್ ಇದೆ. ಪವರ್ ಸ್ಟೇರಿಂಗ್ ಬರುತ್ತೆ ನಿಮಗೆ. ಓಕೆ. ಏರ್ ಬ್ಯಾಗು ABS ಏನು ಬರಲ್ಲ ಸರ್. ಓಕೆ ಸರ್. ಸರ್ ಕೋಟ್ ಮಾಡ್ತಿರೋ ಪ್ರೈಸ್ ಇದಕ್ಕೆ ಕೋಟ್ ಮಾಡ್ತಿರೋ ಪ್ರೈಸ್ ಬಂದ್ಬಿಟ್ಟು 275. ಓಕೆ. ನಿಮ್ಮ ವ್ಯೂವರ್ಸ್ ಬಂದರೆ 2.4ಗೆ ಕ್ಲೋಸ್ ಮಾಡಿಬಿಟ್ಟು ಕೊಡ್ತೀನಿ ಸರ್. ಚಾವರ್ಲೆಟ್ ಸೇಲು 2.4ಗೆ ಕ್ಲೋಸ್ ಮಾಡಿ ಕೊಡ್ತೀರಾ? 40,000 ಡ್ರಿವನ್ ಸರ್. 40,000 ಡ್ರಿವನ್ನು, ಲೆಸ್ ಡ್ರಿವನ್ ವೆಹಿಕಲ್ ಇದು. ಹೌದು ಸರ್. ಓಕೆ ಸರ್. ನೆಕ್ಸ್ಟ್ ವೆಹಿಕಲ್ ಹೋಗ್ಬಿಡೋಣ. ನೆಕ್ಸ್ಟ್ ವೆಹಿಕಲ್ ನಮ್ಮ ಮುಂದೆ ಒಂದು ಫಾರ್ಡ್ ಫಿಯೆಸ್ಟಾ ಇದೆ, ನೋಡ್ಬೋದು. 2009 ಮಾಡೆಲ್, ಸೆಕೆಂಡ್ ಓನರ್, 82,000 ನೋಡಿದೆ. SXI. ಓಕೆ. ಸಿಂಗಲ್ ಏರ್ ಬ್ಯಾಗ್ ವೆಹಿಕಲ್. ಲೆದರ್ ಸೀಟ್ ಕವರ್ಸ್ ಬರುತ್ತೆ. ಓಕೆ ಸರ್. ಪವರ್ ಸ್ಟೇರಿಂಗ್, ಪವರ್ ವಿಂಡೋಸ್ ಎಲ್ಲ ಕಂಪ್ನಿದೆ ಸಿಸ್ಟಮ್ಮು. ಸೀಟ್ ಕವರ್ಸ್ ಎಲ್ಲ ಕಂಪನಿದೇ ಇರೋದು ಸರ್.
ಎಷ್ಟು ಕಿಲೋಮೀಟರ್ ಓಡಿದೆ ಸರ್ ಇದು? ಸರ್ 82,000 ಓಡಿದೆ ಸರ್. 82,000 ಓಡಿದೆ. ಹೌದು ಸರ್. ಕೋಟ್ ಮಾಡ್ತಿರೋ ಪ್ರೈಸ್ ಸರ್ ಇದಕ್ಕೆ? ಕೋಟ್ ಮಾಡ್ತಿರೋ ಪ್ರೈಸ್ ಬಂದ್ಬಿಟ್ಟು 285 ಕೋಟ್ ಮಾಡ್ತಾ ಇದೀವಿ. ನಿಮ್ಮ ಚಾನಲಿಂದ ನಿಮ್ಮ ವಿವರ್ಸ್ ಬಂದರೆ 2.5ಗೆ ಕ್ಲೋಸ್ ಮಾಡಿಬಿಟ್ಟು ಕೊಡ್ತೀನಿ ಸರ್, ವಿತ್ ಇನ್ಶೂರೆನ್ಸ್ ಜೊತೆಗೆ. ವಿತ್ ಇನ್ಶೂರೆನ್ಸ್ ಜೊತೆಗೆ ABS ವೆಹಿಕಲ್ ಇದು. ಹೌದು ಸರ್. ABS ಬರುತ್ತೆ. ಏರ್ ಬ್ಯಾಗ್ ಸರ್ ಇದರಲ್ಲಿ? ಹೌದು ಸರ್, ಏರ್ ಬ್ಯಾಗ್ ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ. ಸಿಂಗಲ್ ಏರ್ ಬ್ಯಾಗ್ ಬರುತ್ತೆ. 1.6 ಲೀಟರ್ ಇಂಜಿನ್ ಬರುತ್ತೆ ಸರ್. 2.5ಗೆಲ್ಲ ಕ್ಲೋಸ್ ಮಾಡಿಕೊಡ್ತೀರಾ? ಹೌದು ಸರ್, ವಿತ್ ಇನ್ಶೂರೆನ್ಸ್. ಓಕೆ ಸರ್. ಮತ್ತೊಂದು ಫರ್ಡ್ ಫಿಯಸ್ತಾ ಇದೆ ನೋಡ್ಬೋದು. ಎಸ್ ಸರ್. 2009 ಮಾಡಲ್, ಸಿಂಗಲ್ ಓನರ್, 93,000 ಡ್ರಿವೆನ್. ಓಕೆ. SXI ಇದನ್ನು ಸಿಂಗಲ್ ಏರ್ ಬ್ಯಾಗ್ ವೆಹಿಕಲ್ಲು. ಕಂಪ್ನಿ ಸಿಸ್ಟಮ್ ಇದೆ, ಪವರ್ ವಿಂಡೋಸ್ ಕಂಪನಿದೆ, ಎಲ್ಲ ಸೀಟ್ ಕವರ್ ಸರ್. 93,000 ಕಿಲೋಮೀಟರ್ ಓಡಿದೆ ಇದು? ಹೌದು ಸರ್, 93,000 ಕಿಲೋಮೀಟರ್ ಓಡಿದೆ. ಮಿರರ್ ಅಡ್ಜಸ್ಟಬಲ್ ಇದೆ ಇದರಲ್ಲಿ. ಟಾಪ್ ಎಂಡ್ ವೇರಿಯಂಟ್ ವಿತ್ ಮ್ಯಾಗ್ವಿಲ್ ಬಂದ್ಬಿಟ್ಟು ಕಂಪನಿ ಇದೆ. ಓಕೆ ಸರ್. ಕೋಟ್ ಮಾಡ್ತಿರೋ ಪ್ರೈಸ್ ಇದಕ್ಕೆ ಬಂದ್ಬಿಟ್ಟು 285. ಓಕೆ. 2.5ಗೆ ಕ್ಲೋಸ್ ಮಾಡಿಬಿಟ್ಟು ಕೊಡ್ತೀನಿ ಸರ್, ನಿಮ್ಮ ಕಡೆಯಿಂದ ವ್ಯೂವರ್ಸ್ ಬಂದರೆ. 2.5ಗೆಲ್ಲ ಕ್ಲೋಸ್ ಮಾಡಿಕೊಡ್ತೀರಾ? ಹೌದು ಸರ್. 2.5ಗೆ ಸೇಮ್ ಫರ್ಡ್ ಫಿಯಸ್ತಾ 2 ಆಪ್ಷನ್ ಇದೆ. ಎರಡೂ ಕೂಡ SXI ಅಲ್ಲ ಸರ್? ಹೌದು, ಎರಡು ಕೂಡ SXI. ಓಕೆ. ಒಂದು ಬಂದ್ಬಿಟ್ಟು ಸಿಂಗಲ್ ಓನರ್, ಒಂದು ಬಂದ್ಬಿಟ್ಟು ಸೆಕೆಂಡ್ ಓನರ್ ವೆಹಿಕಲ್. ಸೊ ಸೆಕೆಂಡ್ ಓನರ್ ವೆಹಿಕಲ್ಗೆ ಸ್ವಲ್ಪ ಪ್ರೈಸ್ ಇನ್ನೂ ಸ್ವಲ್ಪ ನಿಮ್ಮ ವ್ಯೂವರ್ಸ್ ಬಂದರೆ ಇನ್ನೊಂದು 10,000 ಕಡಿಮೆ ಮಾಡಿಬಿಟ್ಟು ಕೊಡ್ತೀನಿ ಸರ್ ಸೆಕೆಂಡ್ ಓನರ್ಗೆ. ಸೆಕೆಂಡ್ ಓನರ್ ವೆಹಿಕಲ್ಗೆ ಇನ್ನೂ 10,000 ಕಮ್ಮಿ ಮಾಡಿ ಕೊಡ್ತೀರಾ? ಹೌದು ಸರ್. ಓಕೆ ಸರ್. ನಿಮ್ಗೆ 2 ಆಪ್ಷನ್ ಇರೋದ್ರಿಂದ ನಿಮ್ಗೆ ಎರಡರಲ್ಲಿ ಯಾವ್ದಾದ್ರು ಒಂದು ಗಾಡಿ ಇಷ್ಟ ಆಗ್ಬೋದು, ಆರಾಮಾಗಿ ಬಂದು ವಿಸಿಟ್ ಮಾಡ್ಬೋದು. ನೆಕ್ಸ್ಟ್ ವೆಹಿಕಲ್ ಒಂದು ಚಾವರ್ಲೆಟ್ದು ಯುನೀಕ್ ವೆಹಿಕಲ್ ಇದೆ. ಆ್ಯಂಡ್ ಇದು ಕೂಡ ನಾನು ಮಾರ್ಕೆಟಲ್ಲಿ ಎಲ್ಲೂ ನೋಡಿಲ್ಲ. ಇದನ್ನು ಸ್ಟಾರ್ಟಿಂಗಲ್ಲಿ ಬಂದಿದ ತಕ್ಷಣ ನಾನು ಬೆನ್ಸ್ ಅಂತ ಅಂದ್ಕೊಂಡೆ ಆ್ಯಕ್ಚುಲಿ. ಎಸ್ ಸರ್. ಚವರ್ಲೈಟ್ ಕ್ಯಾಪ್ಟಿವಾ 2010 ಮಾಡಲ್, ಸೆಕೆಂಡ್ ಓನರ್. ಓಕೆ. 90,000 ರನ್ ಆಗಿದೆ. ಇನ್ಶೂರೆನ್ಸ್ ಲ್ಯಾಬ್ಸ್ ಆಗಿದೆ. ಆಟೋಮೆಟಿಕ್ ವೆಹಿಕಲ್ ಸರ್ ಇದು. ಆಟೋಮೆಟಿಕ್ ವೆಹಿಕಲ್ ಏನೇನು ಬರುತ್ತೆ ಸರ್ ಆಪ್ಷನ್ ಇದರಲ್ಲಿ? ಇದರಲ್ಲಿ ಬಂದುಬಿಟ್ಟು ಪವರ್ ಸ್ಟೇರಿಂಗ್, ಪವರ್ ವಿಂಡೋಸ್, ಮಿರರ್ ಅಡ್ಜಸ್ಟಬಲ್, ಮಿರರ್ ಫೋಲ್ಡಿಂಗು, ಡಿಫಾಗರ್ ಬರುತ್ತೆ. ಓಕೆ. ಆಟೋಮೆಟಿಕ್ ವೆಹಿಕಲ್ ಇದು? ಹೌದು ಸರ್, ಆಟೋಮೆಟಿಕ್ ವೆಹಿಕಲ್. ಕಿಲೋಮೀಟರ್ ಓಡಿದೆ ಸರ್ ಇದು? 90,000 ಓಡಿದೆ ಸರ್. ಸೀಟ್ ಅಡ್ಜಸ್ಟಬಲ್ ಇದೆ ಸರ್. ಸೀಟ್ ಅಡ್ಜಸ್ಟಬಲ್ ಕೂಡ ಇದೆ ಇದು. ಗೇರ್ ಬಾಕ್ಸ್, ಆಟೋಮೆಟಿಕ್ ಗೇರ್ ಬಾಕ್ಸ್. ಆಟೋಮೆಟಿಕ್ ಗೇರ್ ಬಾಕ್ಸ್ ಬರುತ್ತೆ. ಹಾಂ ಸರ್. ಕೋಟ್ ಮಾಡ್ತಿರೋ ಪ್ರೈಸ್ ಇದಕ್ಕೆ ಪ್ರೈಸ್ ಬಂದ್ಬಿಟ್ಟು 4,95,000 ಕೋಟ್ ಮಾಡ್ತಾ ಇದ್ದೀನಿ. ನಿಮ್ಮ ವ್ಯೂವರ್ಸ್ ನಿಮ್ಮ ಚಾನಲಿಂದ ಬಂದರೆ 4,500ಗೆ ಕ್ಲೋಸ್ ಮಾಡಿಬಿಟ್ಟು ಕೊಡ್ತೀನಿ ಸರ್, ವಿತ್ ಇನ್ಶೂರೆನ್ಸ್. 7 ಸೀಟರ್ ವೆಹಿಕಲ್ ಸರ್ ಇದು. 7 ಸೀಟರ್ ವೆಹಿಕಲ್ಲು ನೋಡ್ಬೋದು. 2 ಲೀಟರ್ ಇಂಜಿನ್ ಬರುತ್ತೆ ಸರ್ ಇದಕ್ಕೆ. 2 ಲೀಟರ್ ಇಂಜಿನ್ ಬರುತ್ತೆ ವಿತ್ ಆಟೋಮೆಟಿಕ್ ಟ್ರಾನ್ಸ್ಮಿಷನ್. ಓನ್ಲಿ ಬಿಕಾಸ್ ಆ್ಯಸ್ ಆಫ್ ನಾವು ಚಾವರ್ಲೆಟ್ ಇಂಡಿಯಾದಲ್ಲಿ ಇಲ್ಲ ಅನ್ನೋದಕ್ಕೋಸ್ಕರ ಇದು ಇಷ್ಟೊಂದು ಕಮ್ಮಿಗೆ ಸಿಗ್ತಿದೆ ನಿಮಗೆ. ಹೌದು ಸರ್. ಆ್ಯಕ್ಚುಲಿ ಇದು ಲಕ್ಸುರಿಯಸ್ ವೆಹಿಕಲ್ ಇದು. ವೀಕ್ಷಕರೇ, ನೀವು ಇವಾಗ ನೋಡ್ತಿರೋದು ಚಾವರ್ಲೆಟ್ ಕ್ಯಾಪ್ಟಿವಾ ಅಂತ ಹೇಳಿ. ಈ ವೆಹಿಕಲ್ ನಿಮಗೆ ಶೋರೂಮ್ ಪ್ರೈಸ್ ಬಂದು 25 lakhs ಪ್ಲಸ್ ಇದೆ. ಇದು 4x2 ಇದು SUV. ಸೊ ಈ ವೆಹಿಕಲ್ ನಿಮಗೆ 4.5 lakhಗೆ ಫೈನಲ್ ಪ್ರೈಸ್ ಸಿಗ್ತಾ ಇದೆ. ಗಾಡಿ ಕಂಡೀಷನ್ ಎಲ್ಲ ಚೆಕ್ ಮಾಡ್ಬೋದು ನೀವು. ತುಂಬಾ ಒಳ್ಳೆ ಡೀಲ್ ಅಂತ ಹೇಳ್ಬೋದು. ಓನ್ಲಿ ಬಿಕಾಸ್ ಚಾವರ್ಲೆಟ್ ಆಸ್ ಆಫ್ ನಾವು ಮಾರ್ಕೆಟಲ್ಲಿ ಇಲ್ಲ ಅಂತ ಅನ್ನೋದಕ್ಕೋಸ್ಕರ ಮಾತ್ರ ಇದು ಇಷ್ಟು ಕಮ್ಮಿಗೆ ಸಿಗ್ತಿರೋದು ನಿಮಗೆ ಇಂಡಿಯಾದಲ್ಲಿ. ಸೊ ಯಾರಾದರೂ 7 ಸೀಟರ್ ವೆಹಿಕಲ್ಲು ವಿತ್ ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ನೋಡ್ತಿರೋರು ಆರಾಮಾಗಿ ತೊಗೋಬೋದು. ಇದು ತುಂಬ ಚೆನ್ನಾಗಿದೆ ಕಂಡೀಷನ್ ನೋಡಲಿಕ್ಕೆ. ಸೊ ಇಂಜಿನ್ ಎಲ್ಲ ನೀವು ಚೆಕ್ ಮಾಡಿ ಒಂದ್ಸಲಿ ಆರಾಮಾಗಿ ತೊಗೊಬೋದು ಸರ್. ಇದಕ್ಕೂ ಕೂಡ ಇಂಜಿನ್ ವ್ಯಾರಂಟಿ ಸಿಗುತ್ತಲ್ಲ? ಹೌದು ಸರ್. ಇದು ಕೂಡ ಇಂಜಿನ್ ಮತ್ತು ಇದಕ್ಕೂ ಇಂಜಿನು ವಾರಂಟಿ ಸಿಗುತ್ತೆ ಸರ್. ಆ್ಯಂಡ್ ಗೇರ್ ಬಾಕ್ಸ್ ಕೂಡ ವಾರಂಟಿ ಕೊಡ್ತೀನಿ ಸರ್. ಗೇರ್ ಬಾಕ್ಸ್ ಕೊಡ್ತೀರಾ? ಹೌದು. 4.5 lakhಗೆ ಸಿಗ್ತಿದೆ ವೆಹಿಕಲ್ ಇದು. ಓಕೆ ಸರ್. ನೆಕ್ಸ್ಟ್ ವೆಹಿಕಲ್ಗೆ ಹೋಗ್ಬಿಡೋಣ. ನೆಕ್ಸ್ಟ್ ವೆಹಿಕಲ್ ಯಾವುದು ಸರ್? ನೆಕ್ಸ್ಟ್ ವೆಹಿಕಲ್ ನಮ್ಮ ಮುಂದೆ ಒಂದು ಮಹೇಂದ್ರ XUV 500. ತುಂಬಾ ಕ್ಲಾಸಿಯಾಗಿರುವಂತಹ ಗಾಡಿ ಇದೆ, ಸ್ಪೋರ್ಟ್ಸ್ ಎಡಿಷನ್ನು. ಈ ಗಾಡಿ ಬಗ್ಗೆ ಕೇಳೋಣ. ಎಸ್ ಸರ್. 2017 ಮಾಡಲ್, ಸಿಂಗಲ್ ಓನರ್, ಕಾಂಪ್ರೆನ್ಸಿವ್ ಇನ್ಶೂರೆನ್ಸ್ ಇದೆ. W10 ವಿತ್ ಸನ್ರೂಫ್ ಸ್ಪೋರ್ಟ್ಸ್ ವೇರಿಯಂಟ್ ಇದು. ಓಕೆ. ಜಸ್ಟ್ 45,000 ಡ್ರಿವೆನ್ ಆಗಿದೆ ಸರ್, ವಿತ್ ರೆಕಾರ್ಡೆಡ್ ಸರ್ವಿಸ್ ಹಿಸ್ಟ್ರಿ ಜೊತೆಗಿದೆ. 7 ಸೀಟರ್ ವೆಹಿಕಲ್, 2.2 ಲೀಟರ್ ಇಂಜಿನ್. ಓಕೆ. ಸರ್ ಏರ್ ಬ್ಯಾಗ್ಸ್ ಬಂದ್ಬಿಟ್ಟು 8 ಏರ್ ಬ್ಯಾಗ್ಸ್ ಇದೆ ಸರ್ ನಿಮಗೆ. 8 ಏರ್ ಬ್ಯಾಗ್ ಬರುತ್ತೆ, ಟಾಪ್ ಎಂಡ್ ಆಗಿರೋದ್ರಿಂದ. ವಿತ್ ಸನ್ರೂಫ್ ಬರ್ತಾ ಇದೆ. ಹೌದು ಸರ್, ವಿತ್ ಸನ್ರೂಫ್ ಬರ್ತಾ ಇದೆ. ವಿತ್ ಸನ್ರೂಫ್ ಮತ್ತೆ ವಾಲ್ಯೂಮ್ ಕಂಟ್ರೋಲ್ಸ್ ಬರುತ್ತೆ. ಆಮೇಲೆ ಸೀಟ್ ಅಡ್ಜಸ್ಟಬಲ್ ಬರುತ್ತೆ. ಸೀಟ್ ಅಡ್ಜಸ್ಟಬಲ್ ಬರುತ್ತೆ ಆ್ಯಂಡ್ ಮಿರರ್ ಅಡ್ಜಸ್ಟಬಲ್ ಬರುತ್ತೆ. ಇದು ಲಿಮಿಟೆಡ್ ಎಡಿಷನ್ ಸರ್, ಸ್ಪೋರ್ಟ್ಸ್ ವೇರಿಯಂಟ್ ಬಂದ್ಬಿಟ್ಟು ಲಿಮಿಟೆಡ್ ಎಡಿಷನ್. ಓಕೆ ಸರ್. ಕೋಟ್ ಮಾಡ್ತಿರೋ ಪ್ರೈಸ್ ಇದಕ್ಕೆ? ಸರ್ ಇದಕ್ಕೆ ಕೋಟ್ ಮಾಡ್ತಿರೋ ಪ್ರೈಸ್ ಬಂದ್ಬಿಟ್ಟು 15,45,000 ಕೋಟಿಂಗ್ ಮಾಡ್ತಾ ಇದ್ದೀನಿ. ನಿಮ್ಮ ವ್ಯೂವರ್ಸ್ ಬಂದ್ಬಿಟ್ರೆ 1475ಗೆ ಕ್ಲೋಸ್ ಮಾಡಿಬಿಟ್ಟು ಕೊಡ್ತೀನಿ ಸರ್. 1475ಗೆ ಕ್ಲೋಸ್ ಮಾಡಿ ಕೊಡ್ತೀರಾ? ಹೌದು. ಶೋರೂಮ್ ಪ್ರೈಸ್ ಎಷ್ಟಿತ್ತು ಸರ್ ಇದು? ಇದು ಶೋರೂಮ್ ಪ್ರೈಸ್ 24 lakhs ಇತ್ತು ಸರ್. 24 lakhs ಇತ್ತು. ಸೊ 14,75,000ಗೆ ಕ್ಲೋಸ್ ಮಾಡಿಬಿಟ್ಟು ಕೊಡ್ತೀನಿ ಸರ್. W10 ವಿತ್ ಸನ್ರೂಫ್ ಸ್ಪೋರ್ಟ್ಸ್. ಓಕೆ ಸರ್. ಓಕೆ. ನೋಡ್ಬೋದು ಗಾಡಿ ಕಂಡೀಷನ್ ಯಾವ ಥರ ಇದೆ ಅಂತ ಹೇಳಿ. ತುಂಬ ಚೆನ್ನಾಗಿ ಕಾಣ್ತಿದೆ ವೆಹಿಕಲ್ ಇದು.
ಸರ್ ಲಿಮಿಟೆಡ್ ಸಿಗುತ್ತೆ ಸರ್ ನಿಮಗೆ. ಕಿಲೋಮೀಟರ್ ಡ್ರಿವನ್ ಇದು 45,000 ಕಿಲೋಮೀಟರ್ ಡಿವನ್ ಸರ್. 45,000. ಹೌದು ಸರ್. ಸರ್ ಮೈಲೇಜ್ ಎಷ್ಟು ಕೊಡುತ್ತೆ ಇದು? ಮೈಲೇಜ್ ಬಂದುಬಿಟ್ಟು 12 ಬರುತ್ತೆ ಸರ್. 12 ಬರುತ್ತೆ. ಹೌದು. ಓಕೆ ಸರ್. ಹಾಗಾದರೆ ಸರ್ ಇನ್ನೊಂದು ಇನ್ಫಾರ್ಮೇಷನ್ನು ನಮ್ಮ ಸುಮಾರು ಜನ ವೀಕ್ಷಕರಿಗೆ ಗೊತ್ತಿರಲ್ಲ ಆ್ಯಕ್ಚುಲಿ ಇದು ಚಾವರ್ಲೆಟ್ ಕ್ಯಾಪ್ಟಿವ್ ಆದ ಏನಿರುತ್ತೆ ಅಂತ ಹೇಳಿ ಗೊತ್ತಿರಲ್ಲ ಮೈಲೇಜು. ಏನು ಸರ್ ಇದು ಮೈಲೇಜು? ಮೈಲೇಜ್ ಬಂದುಬಿಟ್ಟು ನಿಮಗೆ ಡೀಸೆಲಲ್ಲಿ 10 ಬರುತ್ತೆ ಆಟೋಮ್ಯಾಟಿಕ್ ಇರೋದ್ರಿಂದ ಸಿಟಿ ಒಳಗಡೆ. ಹೈವೇ ನಿಮಗೆ 12 to 13 ಬರುತ್ತೆ. 12 to 13 ಬರುತ್ತೆ. ಹೌದು ಸರ್. ಓಕೆ ಸರ್. ಮ್ಯಾನ್ಯಲ್ ಬಂದ್ಬಿಟ್ಟು ನಿಮಗೆ ಜಾಸ್ತಿ ಬರುತ್ತೆ. ಇದು ಆಟೋಮ್ಯಾಟಿಕ್ ಡೀಸೆಲ್ ಇರೋದ್ರಿಂದ ಕಡಿಮೆನೆ ಬರುತ್ತೆ ಸರ್ ನಿಮಗೆ. ಓಕೆ ಸರ್. ಇವನ್ ಗಾಡಿ ಕಂಡೀಷನ್ ಚೆಕ್ ಮಾಡ್ಬೋದು ಮತ್ತೊಮ್ಮೆ. ಓಕೆ ಸರ್. ನೆಕ್ಸ್ಟ್ ವೆಹಿಕಲ್ ಯಾವುದು ಸರ್? ನೆಕ್ಸ್ಟ್ ವೆಹಿಕಲ್ ನಮ್ಮ ಮುಂದೆ ಒಂದು ಸ್ಕೋಡಾ ಫ್ಯಾಬಿಯಾ ಇದೆ ನೋಡ್ಬೋದು. 2011 ಮಾಡಲ್ ಸೆಕೆಂಡ್ ಓನರ್ ವೆಹಿಕಲ್. ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ. ಟಚ್ ಸ್ಕ್ರೀನ್ ಸಿಸ್ಟಮ್ ಇದೆ. 2 ಪವರ್ ವಿಂಡೋಸ್ ಇದೆ. ಓಕೆ. 1.2 ಲೀಟರ್ ಇಂಜಿನ್ ವಿತ್ ಡೀಸೆಲ್. ಸರ್ ಮೈಲೇಜ್ ಎಷ್ಟು ಕೊಡುತ್ತೆ ಸ್ಕೋಡಾ ಫ್ಯಾಬಿಯಾ? ಸ್ಕೋಡಾ ಫ್ಯಾಬಿಯಾ ನಿಮಗೆ ಸಿಟಿ ಒಳಗಡೆ ಬಂದ್ಬಿಟ್ಟು 15 ಬರುತ್ತೆ. ಹೈವೇ 18 to 22 ಬರುತ್ತೆ ಸರ್. 18 to 22 ಬರುತ್ತೆ. ಹೌದು ಸರ್. ಸರ್ ಕೋಟ್ ಮಾಡ್ತಿರೋ ಪ್ರೈಸ್ ಇದಕ್ಕೆ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 275 ಕೋಟಿಂಗ್ ಪ್ರೈಸ್. ನಿಮ್ಮ ವಿವರ್ಸ್ ಬಂದ್ಬಿಟ್ರೆ 2.4ಗೆ ಕ್ಲೋಸ್ ಮಾಡಿಬಿಟ್ಟು ಕೊಡ್ತೀನಿ ಸರ್. 2011 ಮಾಡಲ್ ಫ್ಯಾಬಿಯಾ ವಿತ್ ಇನ್ಶೂರೆನ್ಸ್ ಜೊತೆಗೆ ಕೊಡ್ತೀನಿ ಸರ್. 2.4 ವಿತ್ ಇನ್ಶೂರೆನ್ಸ್ ಜೊತೆಗೆ ಕೊಡ್ತೀನಿ. ವಿತ್ ಇನ್ಶೂರೆನ್ಸ್ ಅಂಡ್ ವಿತ್ 1 year ವ್ಯಾರಂಟಿ ಆನ್ ಇಂಜಿನ್ ಅಂಡ್ ಗೇರ್ ಬಾಕ್ಸ್. ಓಕೆ ಸರ್. ಓಕೆ. ಎಲ್ಲ ಗಾಡಿಗೂ ಯಾವುದೇ ಗಾಡಿ ತಗೊಂಡ್ರು ಕೂಡ ಇಲ್ಲಿ ನಿಮಗೆ ಇಂಜಿನ್ ಮತ್ತು ಗೇರ್ ಬಾಕ್ಸ್ಗೆ ವ್ಯಾರಂಟಿ ಸಿಗುತ್ತೆ ಸರ್. ನೆಕ್ಸ್ಟು ಚಾವರ್ಲೆಟಲ್ ಸೆಡಾನ್ ನೋಡ್ತಿರೋರಿಗೆ ಮತ್ತೊಂದು ಆವಿಯೋ ಇದೆ ನೋಡ್ಬೋದು. ಎಸ್ ಸರ್. 2010 ಮಾಡಲ್ ವೆಹಿಕಲ್ ಸಿಂಗಲ್ ಓನರ್. ಬರೀ 45,000 ಓಡಿದೆ. ಓಕೆ. ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. ಲೆದರ್ ಸೀಟ್ ಕವರ್ಸ್ ಇದೆ. ಪವರ್ ಸ್ಟೇರಿಂಗ್, ಪವರ್ ವಿಂಡೋಸ್ ಇದೆ 4. LT 2 ಏರ್ ಬ್ಯಾಗ್ಸ್ ಬರುತ್ತೆ. 2 ಏರ್ ಬ್ಯಾಗ್ಸ್ ಬರುತ್ತೆ. ಹೌದು ಸರ್. 1.4 ಲೀಟರ್ ಇಂಜಿನ್ ಕೆಪಾಸಿಟಿ ಸರ್. ಓನ್ಲಿ 45,000 ಕಿಲೋಮೀಟರ್. ಹೌದು ಸರ್. ಓನ್ಲಿ 45,000 ಕಿಲೋಮೀಟರ್ ಓಡಿದೆ. 1.4 ಲೀಟರ್ ಇಂಜಿನ್ ಕೆಪಾಸಿಟಿ. ಸಿಟಿ ಒಳಗಡೆ ಬಂದ್ಬಿಟ್ಟು ನಿಮಗೆ 14 ಬರುತ್ತೆ ಮೈಲೇಜ್. ಹೈವೇ ಬಂದ್ಬಿಟ್ಟು 16 ಬರುತ್ತೆ ಸರ್. ಪೆಟ್ರೋಲ್ ವೆಹಿಕಲ್. ಹೌದು ಸರ್. ಪೆಟ್ರೋಲ್ ವೆಹಿಕಲ್. ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 265 ಕೋಟಿಂಗ್ ಪ್ರೈಸ್. ನಿಮ್ ವಿವರ್ಸ್ ಬಂದ್ರೆ 235ಗೆ ಕ್ಲೋಸ್ ಮಾಡಿಬಿಟ್ಟು ಕೊಡ್ತೀನಿ. 235 ಕ್ಲೋಸ್ ಮಾಡಿಕೊಡ್ತೀನಿ. 4 ಬ್ರ್ಯಾಂಡ್ ನ್ಯೂ ಟೈರ್ ಇದೆ ಸರ್. 4 ಬ್ರ್ಯಾಂಡ್ ನ್ಯೂ ಟೈರ್ಸ್ ಇದೆ. ಓಕೆ ಸರ್. ನೆಕ್ಸ್ಟ್ ನಮ್ಮ ಮುಂದೆ ಒಂದು ಮಹೇಂದ್ರ XUV ಇದೆ. ಮಹೇಂದ್ರ XUV ನೋಡ್ತಿರೋಗೆ ಸಾಕಷ್ಟು ಆಪ್ಷನ್ ಇದೆ. ಇಲ್ಲಿ 3 ವೆಹಿಕಲ್ ಇದೆ ಒಂದೇ ಫ್ಲೋರಲ್ಲಿ ನಿಮಗೆ. ಓಕೆ ಸರ್. ಈ ಗಾಡಿ ನೋಡೋಣ ಸರ್. 2014 ಮಾಡಲ್ ಸೆಕೆಂಡ್ ಓನರ್ ವೆಹಿಕಲ್. ಓಕೆ. ಜಸ್ಟ್ 46,000 ಡ್ರಿವೆನ್ ವಿತ್ ಸರ್ವಿಸ್ ಹಿಸ್ಟ್ರಿ ಜೊತೆಗೆ ಕೊಡ್ತೀನಿ. ಓಕೆ. 8 ಏರ್ ಬ್ಯಾಗ್ಸ್ ಬರುತ್ತೆ. 4x2 ಬರುತ್ತೆ. ಓಕೆ. 2.2 ಲೀಟರ್ ಇಂಜಿನ್ ಕೆಪಾಸಿಟಿ ಬರುತ್ತೆ. ಲೆದರ್ ಸೀಟ್ ಕವರ್ಸ್ ಇದೆ. ಕಂಪನಿ ಇದೆ ಬಂದ್ಬಿಟ್ಟು. ಆಮೇಲೆ ಬ್ಯಾಕ್ ಸೈಡ್ 2 ಮಾನಿಟರ್ಸ್ ಇದೆ. ಓಕೆ. 2 ಮಾನಿಟರ್ ಇದೆ ನೋಡ್ಬೋದು. 2 ಏಟ್ರೆಸ್ಟ್ಗೂ ಕೂಡ ನಿಮಗೆ 2 ಮಾನಿಟರ್ ಕೊಟ್ಟಿದ್ದಾರೆ. ಓಕೆ ಸರ್. ಇದಕ್ಕೆ ಕೋಟ್ ಮಾಡ್ತಿರೋ ಪ್ರೈಸ್ ಸರ್? ಇದಕ್ಕೆ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 925 ಕೋಟಿಂಗ್ ಮಾಡ್ತಾ ಇದ್ದೀನಿ. ನಿಮ್ಮ ವಿವರ್ಸ್ ಬಂದರೆ 8.7ಗೆ ಕ್ಲೋಸ್ ಮಾಡಿಬಿಟ್ಟು ಕೊಡ್ತೀನಿ ಸರ್. 8.7ಗೆ W8 ಮಹೇಂದ್ರ XUV 500. ಹೌದು ಸರ್. 8 ಏರ್ ಬ್ಯಾಗ್ಸ್ ಗಾಡಿ, 2.2 ಲೀಟರ್ ಇಂಜಿನ್. 8.7ಗೆ ಕ್ಲೋಸ್ ಮಾಡಿಬಿಟ್ಟು ಕೊಡ್ತೀನಿ ಸರ್. ಜಸ್ಟ್ 46,000 ಡ್ರಿವೆನ್ ವಿತ್ ಸರ್ವಿಸ್ ಹಿಸ್ಟ್ರಿ ಜೊತೆಗೆ ಕೊಡ್ತೀನಿ. ಓಕೆ ಸರ್. ಓಕೆ. ನೋಡ್ಬೋದು ಗಾಡಿ ಕಂಡೀಷನ್ ಯಾವ ಥರ ಇದೆ ಅಂತ ಹೇಳಿ. ಸೊ ಪ್ರೊಫೈಲ್ ಅಂತೂ ತುಂಬ ನೀಟಾಗಿ ಕಾಣ್ತಿದೆ. ಗಾಡಿಯ ಟೈರ್ ಕಂಡೀಷನ್ ಕೂಡ ಚೆಕ್ ಮಾಡ್ಬೋದು. ಓಕೆ ಸರ್. ನೆಕ್ಸ್ಟ್ ನಮ್ಮ ಮುಂದೆ ಒಂದು ಝೆನ್ ಎಸ್ಟಿಲೋ ಇದೆ. ಎಸ್ ಸರ್. 2009 ಮಾಡಲ್ ಸಿಂಗಲ್ ಓನರ್ ವೆಹಿಕಲ್ ಸರ್. ಇನ್ಶೂರೆನ್ಸ್ ಲ್ಯಾಪ್ಸ್ ಆಗಿದೆ. LXI ವೇರಿಯಂಟ್ ಇದು. ಪವರ್ ಸ್ಟೇರಿಂಗ್, ಪವರ್ ವಿಂಡೋಸ್ ಇದೆ ಸರ್. ಓಕೆ ಸರ್. AC ಬರಲ್ವಾ ಇದರಲ್ಲಿ? AC ಬರುತ್ತೆ ಸರ್. AC ಕೂಡ ಬರುತ್ತೆ. 2 ಪವರ್ ವಿಂಡೋಸ್ ಬರುತ್ತೆ. 4 ಪವರ್ ವಿಂಡೋಸ್ ಬರುತ್ತಾ? ಇದರಲ್ಲಿ ಬಂದುಬಿಟ್ಟು 2 ಪವರ್ ವಿಂಡೋಸ್ ಬರುತ್ತೆ ಸರ್. 2 ಪವರ್ ವಿಂಡೋಸ್ ಬರುತ್ತೆ. ನೋಡ್ಬೋದು ಗಾಡಿ ಕಂಡೀಷನ್ ಯಾವ ಥರ ಇದೆ ಅಂತ ಹೇಳಿ. ಸರ್ ಇದಕ್ಕೆ ಕೊಟ್ಟು ಮಾಡ್ತಿರೋ ಪ್ರೈಸ್ ಇದು? 195 ಅಣ್ಣ. 195. ಒಂದು ಫೈನಲ್ ಪ್ರೈಸ್ ಹೇಳ್ಬಿಡಿ ಸರ್. ಲೋ ಬಜೆಟ್ ನೋಡ್ತಿರೋರಿಗೆ. ಲೋ ಬಜೆಟ್ ನೋಡ್ತಾರಿಗೆ ಫೈನಲ್ ಪ್ರೈಸ್ ಹೇಳ್ಬಿಡ್ತೀನಿ. ನಿಮ್ಮ ವಿವರ್ಸ್ಗೂ 165ಗೆ ಕ್ಲೋಸ್ ಮಾಡಿಬಿಟ್ಟು ಕೊಡ್ತೀನಿ ಸರ್. 165 ಇಲ್ಲ ಕ್ಲೋಸ್ ಮಾಡ್ಕೊ. ಹೌದು ಸರ್. 160 LXI ವೇರಿಯಂಟ್ ಇದು. ಹೌದು ಸರ್. ಗಾಡಿ ಕಂಡೀಷನ್ ಅಂತೂ ಕ್ಲಾಸಾಗಿ ಕಾಣ್ತಿದೆ. ಸೊ ಇಂಜಿನ್ ಎಲ್ಲ ಚೆಕ್ ಮಾಡಿ ತೊಗೊಬೋದು ಆರಾಮಾಗಿ ನೀವು. ಕಲರ್ ಕೂಡ ತುಂಬ ಯೂನಿಕ್ ಆಗಿದೆ. ಇಂಜಿನ್ ವಾರಂಟಿನೂ ಕೊಡ್ತೀನಿ, ಗೇರ್ ಬಾಕ್ಸ್ ವಾರಂಟಿನೂ ಕೊಡ್ತೀನಿ ಅಣ್ಣ. ಇದಕ್ಕೂ ಕೂಡ ಇಂಜಿನ್ ವ್ಯಾರಂಟಿ, ಗೇರ್ ಬಾಕ್ಸ್ ವಾರಂಟಿ ಸಿಗ್ತಾ ಇದೆ. ಸೊ ಇನ್ನೊಂದು ಗಾಡಿ ಇದೆ, ಅದೊಂದು ಗಾಡಿ ತೋರಿಸ್ಬಿಡ್ತೀನಿ ನಿಮಗೆ. ಸೊ ವೋಲ್ಕ್ಸ್ವ್ಯಾಗನ್ ಪೋಲೋ ಇದೆ ನೋಡ್ಬೋದು. ಎಸ್ ಸರ್. ರೆಡ್ ಕಲರ್ 2014 ಮಾಡಲ್ ಸಿಂಗಲ್ ಓನರ್. ನೋ ಇನ್ಶೂರೆನ್ಸ್. ಓಕೆ. ಡೀಸೆಲ್ 88,000 ಓಡಿದೆ. ಕಂಫರ್ಟ್ ಲೈನ್. 4 ಪವರ್ ವಿಂಡೋಸ್ ಬರುತ್ತೆ. AC ಪವರ್ ಸ್ಟೇರಿಂಗ್, ಸ್ಟ್ಯಾನ್ಲಿ ಸೀಟ್ ಕವರ್ಸ್. ಓಕೆ ಸರ್. SCC ಇಂಜಿನ್ ಬರುತ್ತೆ ಇದರಲ್ಲಿ? ಸರ್ 1.2 ಲೀಟರ್ ಇಂಜಿನ್ ಬರುತ್ತೆ. ಡೀಸೆಲ್ ವೇರಿಯಂಟ್.
ಡೀಸೆಲ್ ವೇರಿಯಂಟ್. ಹೌದು ಸರ್. ಇದರಲ್ಲಿ ವೀಲ್ ಕ್ಯಾಪ್ ಅಥವಾ ಮ್ಯಾಗು ಏನು ಬರಲ್ವಾ ಇದಕ್ಕೆ? ಸರ್ ವೀಲ್ ಕ್ಯಾಪ್ ಹಾಕ್ಬಿಟ್ಟು ಕೊಡ್ತೀನಿ ಸರ್, ಪಾಲಿಶ್ ಮಾಡಿಬಿಟ್ಟು ವೀಲ್ ಕ್ಯಾಪ್ ಹಾಕ್ಬಿಟ್ಟು ಕೊಡ್ತೀನಿ ಸರ್. ಓಕೆ ಸರ್. ಕೋಟ್ ಮಾಡ್ತಿರೋ ಪ್ರೈಸ್ ಸರ್ 425 ಕೋಟಿಂಗ್ ಮಾಡ್ತಾ ಇದ್ದೀನಿ. ನಿಮ್ಮ ವಿವರ್ಸ್ ಬಂದರೆ 3,80,000ಗೆ ಕ್ಲೋಸ್ ಮಾಡಿಬಿಟ್ಟು ಕೊಡ್ತೀನಿ. 3,80,000ಗೆ ಕ್ಲೋಸ್ ಮಾಡಿ ಕೊಡ್ತೀರಾ ವಿತ್ ಇನ್ಶೂರೆನ್ಸ್. 2014 ಮಾಡಲ್ ಕಂಫರ್ಟ್ ಲೈನ್. ಹೌದು ಸರ್, 14 ಮಾಡಲ್ ಕಂಫರ್ಟ್ ಲೈನ್ಸ್ ವಿತ್ ಇನ್ಶೂರೆನ್ಸ್ ಬರುತ್ತೆ. ಹೌದು ಸರ್. 1 year ವ್ಯಾರಂಟಿ ಆನ್ ಇಂಜಿನ್ ಅಂಡ್ ಗೇರ್ ಬಾಕ್ಸ್ ಬರುತ್ತೆ. ಹೌದು ಸರ್. ಓಕೆ ಸರ್, ಹಾಗಾದರೆ ಥ್ಯಾಂಕ್ ಯು ಸಮೀರ್ ಸರ್. ಪ್ರತಿಯೊಂದು ಕಾರ್ ಡೀಟೇಲ್ಸ್ ತುಂಬ ಚೆನ್ನಾಗಿ ಕೊಟ್ಟಿದ್ದೀರಾ. ತುಂಬ ಇಷ್ಟ ಆಯಿತು ನಿಮ್ಮ ಡೀಟೇಲ್ಸ್ ಕೊಟ್ಟಿದ್ದು ವೈಖರಿ. ಸೊ ಇವಾಗ ನೋಡಿದ್ರಲ್ಲ ವೀಕ್ಷಕರೇ, ತುಂಬಾ ಒಳ್ಳೆ ಸ್ಟಾಕ್ಸ್ ಇದೆ ಆ್ಯಂಡ್ ಎಲ್ಲ ವೆಹಿಕಲ್ಸ್ಗೂ ಕೂಡ ಸರ್ವಿಸ್ ಹಿಸ್ಟ್ರಿ ಇದೆ ಅಂತ ಹೇಳ್ತಿದ್ದಾರೆ. ಸೊ ಬಂದು ಸರ್ವಿಸ್ ಹಿಸ್ಟ್ರಿ ಚೆಕ್ ಮಾಡಿ ನೀವು ಗಾಡಿಗಳು ತೊಗೊಬೋದು. ಐ ಥಿಂಕ್ ಚಾವರ್ಲೆಟ್ ಆ ಥರ ಗಾಡಿಗಳಿಗೆ ಸಿಗಲ್ಲ ಅನ್ಸುತ್ತಲ್ಲ ಸರ್? ಸರ್ ಸರ್ವಿಸ್ ಸೆಂಟರ್ ಎಲ್ಲಿದೆ ಚಾವರ್ಲೆಟ್ದು, ಅಲ್ಲಿಗೆ ತೊಗೊಂಡೋಗ್ಬಿಟ್ಟು ಚೆಕ್ ಮಾಡಿಸ್ಕೊಂಡು ಗಾಡಿ ಡೆಲಿವರಿ ತೊಗೋಬೋದು ಸರ್, ಏನು ತೊಂದರೆ ಇಲ್ಲ. ಓಕೆ, ಆ ಥರ ಗಾಡಿಗಳಿಗೆ ಬೇಕಾದ್ರೆ ಚೆಕ್ ಮಾಡ್ಕೊಂಡು ತೊಗೋಬೋದು ಸರ್. ಬೇರೆ ಗಾಡಿಗಳಿಗೆಲ್ಲ ನೀವೇ ಕೊಡ್ತೀರಾ ಸರ್? ನಾನೇ ಕೊಡ್ತೀನಿ. ಇಲ್ಲಾಂದರೆ ಕಸ್ಟಮರೇ ಅವ್ರ ಸ್ಯಾಟಿಸ್ಫ್ಯಾಕ್ಷನ್ಗೆ ಅವರೇ ತೊಗೊಂಡೋಗ್ಬಿಟ್ಟು ತೋರಿಸ್ಕೊಂಬರ್ತಾರೆ ಅಂದರೆ ಪ್ರಾಬ್ಲಮ್ ಇಲ್ಲ, ಎಲ್ಲಿ ಬೇಕಲ್ಲಿ ಗಾಡಿ ಕಳಿಸ್ಕೊಡ್ತೀನಿ ನನ್ನ ಕಡೆಯಿಂದ. ಓಕೆ ಸರ್, ತುಂಬ ಥ್ಯಾಂಕ್ ಯು ಸರ್. ತುಂಬ ಚೆನ್ನಾಗಿ ಡೀಟೇಲ್ಸ್ ಕೊಟ್ಟಿದ್ದೀರಾ. ಐ ಥಿಂಕ್ ನಮ್ಮ ವೀಕ್ಷಕರು ಯಾರೇ ಬಂದರೂ ಕೂಡ ಒಳ್ಳೆ ಸರ್ವಿಸ್ ಕೊಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ನೋಡಿದ್ರೆ ಖಂಡಿತ ಕೊಡ್ತೀನಿ ಸರ್. ಇದೆ. ಸೊ ಒಂದ್ಸಲಿ ವಿಸಿಟ್ ಮಾಡ್ಬೋದು. ನಿಮಗೆ ಬೇಕಾದಂತಹ ಗಾಡಿ ಇಲ್ಲಿ ಸಿಗುವಂಥ ಚಾನ್ಸಸ್ ತುಂಬ ಜಾಸ್ತಿ ಇದೆ. ಸೊ ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಂಟಿಲ್ ದೆನ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್ ಫ್ರೆಂಡ್ಸ್. ಬಾಯ್ ಬಾಯ್.